ಬಾರ್ಜ್ ಅವಘಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೇತನ್. ಬಾರ್ಜ್ ಮುಳುಗಡೆ ಹಿಂದಿನ ಸಂಚು ಏನು? ಬಾರ್ಜ್ ಕಂಪನಿಗೆ ನಿರ್ಲಕ್ಷ್ಯವೇ ಕಾರಣನ? ಬಾರ್ಜ್ ದುರಂತ, ಅದರ ಹಿಂದೆ ಅಡಗಿದೆ ಇನ್ಸೂರೆನ್ಸ್ ಹಣ ಪಡೆಯುವ ತಂತ್ರ. ಇದೇ ಹೊತ್ತಿನ ವಿಶೇಷ ಬಾರ್ಜ್ ಅವಘಡ. ಎಸ್, ಇದು ಅರಬ್ಬಿ ಸಮುದ್ರದ ತೀರದಲ್ಲಿ ನಡೆದ ಅದ್ಭುತ ಕಾರ್ಯಾಚರಣೆ. ಇಂಡಿಯನ್ ಕೋಸ್ಟ್ ಗಾರ್ಡ್ ಮತ್ತು ಮಂಗಳೂರಿನ ತಟರಕ್ಷಣಾ ಪಡೆಯ ಪೊಲೀಸರ ಜಂಟಿ ಕಾರ್ಯಾಚರಣೆ ಬೆಳ್ಳಂಬೆಳಗ್ಗೆಯೇ ಫಲ ನೀಡಿತ್ತು. ಮಂಗಳೂರಿನ ಉಳ್ಳಾಲ ಬಳಿಯಲ್ಲಿ ಜಾರ್ಜ್ ಅಪಘಾತಕ್ಕೀಡಾಗಿದ್ದರು. ಸುರತ್ಕಲ್ ಬಳಿ ಇದ್ದ ಕೋಸ್ಟ್ ಗಾರ್ಡ್ ಹಡಗು ಅಮರ್ತ್ಯವನ್ನು ತುರ್ತಾಗಿ ಕರೆಸಲಾಗಿತ್ತು. ಆದರೆ ತೀರಾ ಪ್ರದೇಶವಾಗಿದ್ದರಿಂದ ಹಡಗನ್ನು ಸನಿಹಕ್ಕೆ ತರಲಾಗಿಲ್ಲ. ಹಾಗಾಗಿ ಸಣ್ಣ ಡಿಂಕಿ ರಬ್ಬರ್ ಬೋಟ್ ಮೂಲಕವೇ ಕಾರ್ಯಾಚರಣೆ ನಡೆದಿತ್ತು. ಆದರೆ ಒಂದು ಡಿಂಕಿಯಲ್ಲಿ ಹೆಚ್ಚೆಂದರೆ 4-5 ಮಂದಿಯನ್ನಷ್ಟೇ ಒಯ್ಯಬೇಕಿದ್ದರಿಂದ ಎರಡು ಡಿಂಕಿ ಬೋಟ್ ಮೂಲಕ ಕೋಸ್ಟ್ ಗಾರ್ಡ್ ಸಿಬ್ಬಂದಿ ರಕ್ಷಣೆಗೆ ಪ್ಲಾನನ್ನು ಮಾಡಿಕೊಂಡರು. ಆದರೆ ಬೆಳಗ್ಗಿನ ಸಮಯವಾಗಿದ್ದರಿಂದ ಸಮುದ್ರದ ಅಲೆಗಳು ಮತ್ತೆ ಜೋರಾಗಿದ್ವು. ಹಡಗು ಪೂರ್ತಿ ಅಲುಗಾಟಕ್ಕೆ ತೊಡಗಿದ್ದರಿಂದ ಕೆಲವು ಸಿಬ್ಬಂದಿ ಲೈಫ್ ಜಾಕೆಟ್ ಮೂಲಕ ಸಮುದ್ರಕ್ಕೆ ಹಾರಿದರು. ಇದೇ ವೇಳೆ ಸ್ಥಳಕ್ಕೆ ತೆರಳಿದಂತಹ ಮಂಗಳೂರಿನ ತಟರಕ್ಷಣಾ ಪಡೆ ಮತ್ತು ತಣ್ಣೀರು ಬಾವಿಯ ಮುಳುಗು ತಜ್ಞರ ತಂಡ ಅಲ್ಲಿದ್ದ 8 ಮಂದಿಯನ್ನ ರಕ್ಷಣೆ ಮಾಡಿದ್ದು ಕೋಸ್ಟ್ ಗಾರ್ಡ್ ಕಾರ್ಯಾಚರಣೆಯನ್ನ ಸುಲಭವಾಗಿಸಿತು. ಕಡಲೊಡಿತ ನಾವು ಪಲ್ಟಿಯಾಗುವ ಚಾನ್ಸಸ್ ಇತ್ತು. ಹಾಗೆಯೇ ಇವತ್ತು ಬೆಳಿಗ್ಗೆ ತನಕ ಕಾಯಿಲೆ ಕೇಳಿದ್ರು ಇಂಡಿಯನ್ ಕೋಸ್ಟ್ ಗಾರ್ಡ್ನವರು. ಇವತ್ತು ಬೆಳಿಗ್ಗೆ ಬಂದ ಮನೆ ರಕ್ಷಣೆ ಮಾಡಲಿಕ್ಕೆ ಟ್ರೈ ಮಾಡಿದರು. ಫಸ್ಟು ನಾಲ್ಕು ಜನ ಹೋದರು, ಇನ್ನು 5 ಜನ ಹೋದರು. ಹಾಗೆ ಲಾಸ್ಟಿಗೆ ಆಗೋಗಿ ಇನ್ನೂ ಗಾಳಿ ಬಂತು, ಜೋರಾಗಿ ಗಾಳಿ ಬಂದು ಇನ್ನೂ ನಮಗೆ ಕಂಟ್ರೋಲ್ ಆಗಲಿಲ್ಲ. ಹಾಗೆ ನಾವು ಲೈಫ್ ರಾಫ್ಟ್ ರಿಲೀಸ್ ಮಾಡಿ ಇನ್ನೂ ಹಾರಿದ್ವಿ ನೀರಿಗೆ. ಆವಾಗ ಜಾವಿದ್ ಟೀಮ್ನವ್ರು ನಮಗೆ ಸಪೋರ್ಟ್ ಮಾಡಿ ನಮ್ಮ ನೀರಿಗೆ ಒಳಗೆ ತಂದರು. ಜಾವಿದ್ ಟೀಮ್ನವ್ರು ನಮ್ಮನ್ನು ಸಪೋರ್ಟ್ ಮಾಡಿದರು. ಹಾಂ, ಮುಳುಗಿ ನಮ್ಮನ್ನು ನೀರನ್ನ ಅವರು ಹಾರಿ ನೀರಿಗೆ ನಮ್ಮನ್ನು ಎಳಿದ್ರು. ಇಲ್ಲದ ನಾವು ಅದರ ಒಳಗೆ ಹೋಗ್ತಿದ್ವಿ. ಇಲ್ಲ, ಇವತ್ತು ಬೆಳಿಗ್ಗೆ 8 ಗಂಟೆಗೆ ಹೋಗಿ ಬರ್ಬೇಕು. ತುಂಬ ಕಷ್ಟ ಆಗಿತ್ತು. ಕಡಲು ಕೇಳ್ತಿರ್ಲಿಲ್ಲ, ರಫ್ ಆಗ್ತಿತ್ತು. ಮೇಲೆ ಒಂದು ಸೈಡಲ್ಲಿ ನಮ್ಮ ಲಿಸ್ಟಿಂಗ್ ಇತ್ತು, ಒಂದು ಸೈಡ್ ಮೇಲೆ ಹೇಳೋದು, ಇನ್ನು ಕೆಳಗೆ ಕೂತ್ಕೊಳ್ಳೋದು. ನಮಗೆ ಹೆದರಿಕೆ ಆಗ್ತದೆ ಅಂದರೆ ಪಲ್ಟಿ ಹೊಡಿಬಾರ್ದು. ಪಲ್ಟಿ ಹೊಡೆದು ಯಾರಿಗೂ ಕೂಡ ಎಲ್ಲಿಗೆ ಆಗೋದಿಲ್ಲ ಲೈಫ್ ಇದು ಯಾವುದಾಗ್ತದೆ ಅಂತ. ಯಾಕಂದರೆ ಅಷ್ಟು ಜೋರದ ಪೆಟ್ಟಾಗ್ತಿತ್ತು. ಪಲ್ಟಿ ಹೊಡೆದ ತೊಂದರೆ ಇರ್ತಿರಲಿಲ್ಲ ನಮಗೆ. ಹಾಗೆ ಇವತ್ತು ಪಲ್ಟಿ ಹೊಡಲಿಲ್ಲ ನಮ್ಮಲ್ಲಿ, ದೇವರೆಲ್ಲ ಕಾದರು. ಫುಡ್ ಎಲ್ಲ ಇತ್ತು, ನೀರಿತ್ತು. ನಮಗೆ ಸೀಮೆನ ಅಲ್ಲ, ಫುಡ್ಡಿಗೆ ಅಷ್ಟು ಕೇರ್ ಮಾಡೋದಿಲ್ಲ. ಬೆಳಗ್ಗೆ 5:45ಕ್ಕೆ ಆರಂಭಗೊಂಡಿದ್ದಂತಹ ಕಾರ್ಯಾಚರಣೆ ಸುಮಾರು 9 ಗಂಟೆ ಹೊತ್ತಿಗೆ ಎಲ್ಲ 23 ಮಂದಿಯನ್ನ ರಕ್ಷಣೆ ಮಾಡುವುದರೊಂದಿಗೆ ಸುಖಾಂತ್ಯ ಕಂಡಿತು. ನಿನ್ನೆ ಸಂಜೆ 4 ಸಿಬ್ಬಂದಿಯ ರಕ್ಷಣೆ ಆಗಿದ್ದರಿಂದ ಹಡಗಿನಲ್ಲಿದ್ದ ಎಲ್ಲ 27 ಮಂದಿಯು ಸುರಕ್ಷಿತವಾಗಿ ದಡ ಸೇರಿದರು. ಕಳೆದ 48 ದಿನಗಳಿಂದ ಸಮುದ್ರ ಮಧ್ಯೆ ಕಾಮಗಾರಿ ಮಾಡುತ್ತಿದ್ದ ಜಾರ್ಜ್ ಹಡಗನ್ನು ಸಮುದ್ರ ಮಧ್ಯದಿಂದ ತೆರವುಗೊಳಿಸಲು ಈ ಮೊದಲೇ ಜಿಲ್ಲಾಡಳಿತದಿಂದ ಸೂಚನೆ ನೀಡಲಾಗಿತ್ತು. ಆದರೆ ಕಾಮಗಾರಿ ಗುತ್ತಿಗೆ ವಹಿಸಿಕೊಂಡಿದ್ದಂತಹ ಮುಂಬೈ ಮೂಲದ ಧೃತಿ ಇನ್ಫ್ರಾಸ್ಟ್ರಕ್ಚರ್ ಕಂಪನಿ ಹಡಗಿನ ತೆರವಿಗೆ ವಿಳಂಬ ತೋರಿದ್ದೇ ಅಪಘಾತಕ್ಕೆ ಕಾರಣವಾಯಿತು ಎನ್ನಲಾಗ್ತಾ ಇದೆ. ಸ್ವೆಲ್ ಕ ವಜಹ ಸೆ ಹುವಾ ಹೈ, ಜ್ಯಾದಾ ಸ್ವೆಲ್ ಹೋ ಗಯಾ ತೋ ಪಾನಿ ಕಾ ಕರೆಂಟ್ ಕಾ ವಜಹ ಸೆ ಪಾನಿ ಸ್ವೆಲ್ ಮಾರ್ ಕೆ ಬಾರ್ಜಿಗೂ ಪತ್ತರ್ ಕಾ ಊಪರ್ ರೀಫ್ ಕಾ ಊಪರ್ ತಕಲ್ ದಿಯಾ ಹೈ. ಸಾಡೆ 3 ಬಜೆ ಹುವಾ, ದುಪಹರ್ ಕೋ 3 ಬಜೆ. ಓಕೆ, 15 ಮಿನಿಟ್ ಸಬ್ ಚೆಕ್ ಕಿಯಾ ತೋ ಹಮ್ ಲೋಗ ಕಾ ಕಂಟ್ರೋಲ್ ಪೆ ನಹೀ ಹೈ, ಪಾನಿ ಜ್ಯಾದಾ ಅಂದರ್ ಆನೆ ಲಗಾ. ಹಮ್ ಲೋಗ ಕೋಸ್ಟ್ ಗಾರ್ಡ್ ಔರ್ ಮಂಗ್ಳೂರ್ ಪೋರ್ಟ್ ಕಂಟ್ರೋಲ್ ದೋನೋ ಕೋ ಬತಾ ದಿಯಾ, ಹಮ್ ಲೋಗ ಮೆಸೇಜ್ ದೇ ದಿಯಾ ಹೈ. ಉನ್ನೋನೇ ಭಿ ಬೋಲಾ ಹೈ ತುಮ ಲೋಗ ಸೇಫ್ ರೋ, ಹಮ್ ಲೋಗ ಆಪ್ ಲೋಗ ಪಚಾನೆ ಕೆ ಲಿಯೆ ಆ ಜಾಯೇಗಾ ಕರ್ಕೆ. ವೈಸಾ ಹೈ ಹಮ್ ಲೋಗ ಶಾಮ್ ತಕ್ ಉಳ್ಗ ಹಾಗೆ ಹೈ, ಜಬ್ ಹಮ್ ಲೋಗ ಮೆಸೇಜ್ ದಿಯಾ ತಬ್ ಸೇ ಸಬ್ ಲೋಗ ಹಮ್ ಲೋಗ ಸಾಥ್ ಮೇ ಕಾಂಟ್ಯಾಕ್ಟ್ ಮೇ ಥಾ, ಕುಛ ಪ್ರಾಬ್ಲಮ್ ನಹೀ ಹುವಾ ಹೈ. ಹಮ್ ಲೋಗ ಕಾಮ್ ಕರ್ನೆ ಕೆ ಲಿಯೆ ಟೈಮ್ ದಿಯಾ ಹೈ, ಉಸ್ ಟೈಮ್ ಮೇ ಹಮ್ ಲೋಗ ಕಾ ಕಾಮ್ ಖತಮ್ ಹೋ ಗಯಾ ಹೈ. ಹಮ್ ಲೋಗ ವಹಾಂ ಸೇ ನಿಕಲ್ನೆ ವಾಲಾ ಥಾ, ಹಮ್ ಲೋಗ ಮುಂಬೈ ಸೇ ಬೋಟ್ ಆ ರಹಾ ಥಾ ಇಸ್ಕೋ ಲೆಕ್ಕೆ ಜಾನೆ ಕೆ ಲಿಯೆ. ಲೇಕಿನ್ ಸ್ವೆಲ್ ಕಾ ವಜಹ ಸೇ ಪಾನಿ ಕಾ ಕರೆಂಟ್ ಜ್ಯಾದಾ ಹೈ, ಪಾನಿ ಕಾ ಸ್ವೆಲ್ ಜ್ಯಾದಾ ಇಸ್ಕಾ ವಜಹ ಸೇ ಐಸಾ ಹೋ ಗಯಾ ಹೈ ಆಕ್ಸಿಡೆಂಟ್. ನಿನ್ನೆ ಮಧ್ಯಾಹ್ನ ಘಟನೆ ನಡೆದಿದ್ರು ಕೋಸ್ಟ್ ಗಾರ್ಡ್ ವಿಳಂಬ ಧೋರಣೆ ಅನುಸರಿಸುವುದರಿಂದ ರಕ್ಷಣಾ ಕಾರ್ಯಾಚರಣೆಗೆ ತೊಡಕಾಯಿತು ಅನ್ನೋ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಮಾತನಾಡಿದ ಆಹಾರ ಸಚಿವ ಯುಟಿ ಖಾದರ್, ಒಟ್ಟು ಘಟನೆ ಬಗ್ಗೆ ಬಂದರು ಇಲಾಖೆ ತನಿಖೆ ನಡೆಸ್ತಾ ಇದೆ, ಅಲ್ಲದೆ ಯಾಕೆ ಕಾರ್ಯಾಚರಣೆ ಲೇಟ್ ಆಯಿತು ಅನ್ನೋ ವರದಿಯನ್ನು ಜಿಲ್ಲಾಡಳಿತ ನೀಡಲಿದೆ ಎಂದರು. ಬಹುಶಃ ನಿನ್ನೆ 1.5 ಗಂಟೆ ಆಗಿದ್ದರೂ ಕೂಡ
ನಿನ್ನೆ ಸಂಜೆ 4:30 ಇವರಿಗೆ ಯಾವುದೇ ಮಾಹಿತಿ ಬರಲಿಲ್ಲ, ಪೊಲೀಸರಿಗೆ ಯಾವುದೇ ಮಾಹಿತಿ ಕೂಡ ಕೊಡಲಿಲ್ಲ. ಏನಾದರೂ ಬಹುಶಃ 1.5 ಗಂಟೆಗೆ ಆದ ತಕ್ಷಣವೇ ಇವತ್ತು ಮಾಹಿತಿ ಬಂದಿದ್ದರೆ ಬಹುಶಃ ನಿನ್ನೆ ಸಹ ರಾತ್ರಿ ಒಳಗಡೆ ಅವರನ್ನು ಎಲ್ಲ ಕೂಡ ನಮಗೆ ಬಚಾವ್ ರೆಸ್ಕ್ಯೂ ಮಾಡ್ಬೋದಿತ್ತು. ಆದ ಕಾರಣ ಬಹುಶಃ ಇವತ್ತು ಅದರ ಮಧ್ಯದಲ್ಲಿ ಈ ಯಾರು ಇವರು ಕೆಲಸ ನಿರ್ವಹಿಸ್ತಿದ್ದಾರೆ ಅವರು ಹೋಗಿ 2 ಸಲ ಬಾರ್ಜನ್ನೇ ತಗೊಂಡು ಬರಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸೊ ಅಲ್ಲಿ ತನಕ ಹೋಗಿ ಬಾರ್ಜನ್ ನಿಲ್ಲಲಿಕ್ಕೆ ಪ್ರಯತ್ನ ಪಟ್ಟವರು ಅಲ್ಲಿದ್ದ ಅವರ ಕಾರ್ಮಿಕರನ್ನ ಯಾಕೆ ತಗೊಳ್ಳಿಕ್ಕೆ ಅವ್ರು ಪ್ರಯತ್ನ ಪಡಲಿಲ್ಲ. ಸೊ ಅವರು ಬಾರ್ಜಿಗಿಂತ ಅವರ ನಮ್ಮ ಕಾರ್ಮಿಕರ ಪ್ರಾಣಗಿಂತಲೂ ಇವರು ಬಾರ್ಜಿಯವರಿಗೆ ಮುಖ್ಯ ಆಗಿತ್ತು ಅಂತ ನಾವು ಇವತ್ತು ಚಿಂತಿತರಾಗಿದ್ದೇವೆ. ಈ ಸಂಬಂಧಪಟ್ಟಂತೆ ನಾನು ನಮ್ಮ ಪೋರ್ಟ್ ಇಲಾಖೆಗೂ ಕೂಡ ನಾನು ಅವ್ರಿಗೆ ತನಿಖೆ ಆಗಬೇಕಾಗ್ತದೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಂಪೂರ್ಣ ವರದಿಯನ್ನು ಜಿಲ್ಲಾಧಿಕಾರಿ ತಯಾರಿಸಿ ಕೊಡ್ತಾರೆ. ಇಡೀ ಮೀನುಗಾರರಿಗೆ ಇನ್ನಿತ್ತು ಎಲ್ಲರಿಗೂ ಯಾರು ಹೋಗಬಾರ್ದು, ವಿಪರೀತವಾದ ಕಡಲ ಕೊರತೆ ಇದೆ, ಈ ರೀತಿ ಹವಾಮಾನ ಈ ರೀತಿ ಇದೆ ಅಂತ ಎಷ್ಟೇ ನಾವು ಹೇಳಿ ಕೂಡ ಇದರಲ್ಲಿ ಅನುಭವಿಸ್ತಾ ಇದ್ದವರು ಈ ರೀತಿ ಕಾರ್ಮಿಕ 1 ವಾರ ಕೂಡ ಅಲ್ಲಿ ಇಟ್ಟು ಯಾವುದೇ ಒಂದು ಜೀವಕ್ಕೆ ಬೆಲೆ ಇಲ್ಲದ ರೀತಿ ವರ್ತಿಸುವುದು ಬಹುಶಃ ಕನ್ಸ್ಟ್ರಕ್ಷನ್ ಕಂಪನಿ ವಹಿಸ್ಕೊಳ್ಳೋದು ಕೂಡ ಶೋಭೆಯಲ್ಲ ಆಯುಧಕ್ಕೆ. ಸೊ ಇದನ್ನು ಎಲ್ಲ ರೀತಿಯ ಕಾರ್ಮಿಕ ಇಲಾಖೆಯವ್ರದ್ದು ಇದನ್ನು ನೋಡ್ಕೊಳ್ಬೇಕಾಗ್ತದೆ, ನಮ್ಮ ಜಿಲ್ಲೆ ಇಲಾಖೆ ಜಿಲ್ಲಾಧಿಕಾರಿ ನೋಡಬೇಕು, ಬಹುಶಃ ನಮ್ಮ ಪೋರ್ಟ್ ಇಲಾಖೆಯೂ ನೋಡಬೇಕು. ಸಮರ್ಪಕ ತನಿಖೆ ಮಾಡಲಿಕ್ಕೆ ನಾನು ಕೇಳಿಕೊಂಡಿದ್ದೇನೆ, ಮಾಡ್ತಾನು ಕೂಡ ಅವರು ಒಪ್ಪಿದ್ದಾರೆ. ಒಟ್ಟಿನಲ್ಲಿ ಜಾರ್ಜ್ನಲ್ಲಿ ಪ್ರಾಣ ಭೀತಿ ಎದುರಿಸುತ್ತಿದ್ದ ಸಿಬ್ಬಂದಿಗಳು ಕೊನೆಗೂ ಸಾವಿನ ದವಡಿಯಿಂದ ಪಾರಾಗಿ ಬಂದಿದ್ದಾರೆ. ಉಳ್ಳಾಲ ಸಮುದ್ರ ತೀರದಲ್ಲಿ ಕಳೆದ 4 ತಿಂಗಳಿನಿಂದ ತಡೆಗೋಡೆ ಕಾಮಗಾರಿ ನಡೆಸುತ್ತಿದ್ದ ಜಾರ್ಜ್ ಹಡಗು ಮಾತ್ರ ಅದೇ ಜಾಗದಲ್ಲಿ ಅರ್ಧ ಭಾಗ ನೀರಿನಲ್ಲಿ ಮುಳುಗಿ ನಿಂತು ಬಿಟ್ಟಿದೆ. ಈ ಹಿಂದೆ 2006 ಮಂಗಳೂರಿನ ಪಣಂಬೂರು ಕಡಲ ತೀರದಲ್ಲಿ ಡೆಂಡೆನ್ ಎನ್ನುವ ಆಫ್ರಿಕನ್ ಹಡಗು ಮುಳುಗಿ ಸಮಾಧಿಯಾಗಿತ್ತು. ಇದೀಗ ಚೀನಾ ಮೂಲದ ಜಾರ್ಜ್ ಸ್ಥಿತಿ ಏನಾಗುತ್ತೆ ಅನ್ನುವುದಷ್ಟೇ ಇನ್ನೂ ಉಳಿದಿರುವ ಪ್ರಶ್ನೆ. ಮೋಹನ್ ಕುತ್ತಾರ್, ಉಳ್ಳಾಲ, ಇರ್ಷಾದ್ ಕಿನಿಗೋಳಿ, ದೈಜಿವರ್ಲ್ಡ್ 24/7. ಎಸ್, ಬಾರ್ಜ್ನಲ್ಲಿದ್ದಂತಹ 27 ಜನರ ರಕ್ಷಣೆ ನಡೆದಿದೆ, ಆದರೆ ಹಲವಾರು ಸಂಶಯದ ಪ್ರಶ್ನೆಗಳು ಕೂಡ ಉಳಿದುಕೊಳ್ತಾ ಇದೆ. ಕಂಪನಿ ಯಾಕೆ ಈ ರೀತಿ ನಿರ್ಲಕ್ಷ್ಯವನ್ನು ವಹಿಸ್ತಾ ಆಗಿದೆ? ಕಾರ್ಮಿಕರು ಕಂಪನಿಗೆ ಮೆಸೇಜ್ ಕೊಟ್ಟರೂ ಕೂಡ ಯಾಕೆ ರಕ್ಷಣೆಗೆ ಅವರು ಮುಂದಾಗಲಿಲ್ಲ? ಮತ್ತೊಂದು ಕಡೆ ಏನು, ಮೇ 26 ಕಾಮಗಾರಿ ಮುಗ್ದಿದೆ, ಆದರೂ ಕೂಡ ಆ ಒಂದು ಬಾರ್ಜನ್ನು ಅಲ್ಲೇ ಉಳಿಸಿಕೊಂಡಿರುವಂಥದ್ದು ಯಾಕೆ? ಮತ್ತೊಂದು ಕಡೆ ಇನ್ಸೂರೆನ್ಸ್ ಹಣವನ್ನು ಪಡೆಯುವಂತಹ ಉದ್ದೇಶದಿಂದ ಏನು ಕಂಪನಿಯವರು ಈ ರೀತಿ ಮಾಡಿದ್ದಾರೆ? ಹಾಗಿದ್ರೆ ಕಂಪನಿಯವರಿಗೆ ಇನ್ಸೂರೆನ್ಸ್ ಹಣ ಮಾತ್ರ ಮುಖ್ಯವಾಯ್ತಾ, ಅದರಲ್ಲಿ ಇದ್ದಂತಹ 27 ಕಾರ್ಮಿಕರ ಜೀವ ರಕ್ಷಣೆ ಮುಖ್ಯ ಆಗಿಲ್ಲ ಎನ್ನುವಂಥ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತೆ. ಅವೆಲ್ಲದರ ಜೊತೆಗೆ 27 ಜನರ ತಂಡದಲ್ಲಿ ನಮ್ಮ ಮಂಗಳೂರಿನ ಹುಡುಗ ಒಬ್ಬರಿದ್ರು, ಅವರು ಮೆಸೇಜ್ ಅನ್ನು ಕೊಟ್ಟರು, ಅವರಿಗೆ ಈಜು ಬಂದರೂ ಕೂಡ ಅವರು ಈಜಾಡಿ ದಡ ಸೇರದೆ ಅವರೆಲ್ಲರ ಜೊತೆ ಕಡೆಯ ಕ್ಷಣತನಕ್ಕಿದ್ದು ಕಡೆಯ ವ್ಯಕ್ತಿಯಾಗಿ ಅವರು ದಡವನ್ನು ಸೇರಿದ್ದಾರೆ. ಒಟ್ಟಾರೆಯಾಗಿ ಒಂದು ಕಾರ್ಯಾಚರಣೆಯಲ್ಲಿ ಆ ಹುಡುಗ ಹೀರೋ ಆಗಿ ಗುರುತಿಸಿಕೊಂಡಿದ್ದಾರೆ. ಆ ಶೋಭಿತ್ ನಮ್ಮ ಜೊತೆ ಇವತ್ತು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತ ಮಾಡ್ತಾ ಇದ್ದೇನೆ. ಎಸ್, ನಾನು ಮೊದಲಾಗಿ ಶೋಭಿತ್ ಅವರಿಂದ ಆರಂಭಿಸಬೇಕು. ಒಟ್ಟಾರೆಯಾಗಿ ಯಾವ ರೀತಿಯಾಗಿತ್ತು ಕಾರ್ಯಾಚರಣೆ ಆ ಶನಿವಾರದಿಂದ, ಆ ಶನಿವಾರದೊಂದು ರಾತ್ರಿಯ ಒಂದು ಘಟನಾವಳಿಗಳು ಯಾವ ರೀತಿಯಾಗಿತ್ತು, ಮತ್ತು ತಾವು ಕಾರ್ಯಾಚರಣೆ ಮುಗಿದ ಬಳಿಕ ಬಂದಂತಹ ಆ ಒಂದು ರೀತಿ, ಒಟ್ಟಾರೆಯಾಗಿ ಅನುಭವವನ್ನು ಯಾವ ರೀತಿ ಹಂಚಿಕೊಳ್ತೀರಾ ಶೋಭಿತ್? ಸರ್, ತುಂಬ ಕಷ್ಟ ಇತ್ತು ಸರ್. ನಾವು ಅಲ್ಲಿರುವಾಗ ನಮಗೆ ಅಂದರೆ ಮಧ್ಯಾಹ್ನ ನಮಗೆ 3:30 ಈ ರೀತಿ ಆಗಿದೆ, ನಮ್ಮ ರೀಫ್ನ ಮೇಲೆ ಬಾರ್ಜ್ ಹೋಗಿತ್ತು. ಹಾಗೆ ಮಾಸ್ಟರ್ ಎಲ್ಲ ಅನ್ಕಂಟ್ರೋಲಬಲ್ ಸಿಚುವೇಶನ್ ಅದೊಂದು, ಹಾಗೆ ನಮಗೆ ತುಂಬ ಕಷ್ಟ ಆಗ್ತಿತ್ತು. ತುಂಬ ಕಷ್ಟ ಆಗ್ತಿತ್ತು ಆ ಟೈಮಲ್ಲಿ ನಮಗೆ ಎಲ್ಲ ಎದರ್ತಿದ್ರು, ಎಲ್ಲ ನಮ್ಮ ಕ್ರೂ ಅವರಿದ್ದರು ಎಲ್ಲ ಎದರ್ತಿದ್ರು ಆ ಟೈಮಲ್ಲಿ. ಓಕೆ, ಎಸ್, ಬಹುಶಃ ಕಾರ್ಯಾಚರಣೆಯಲ್ಲಿ ಹೆದರಿಕೊಳ್ತಾ ಇದ್ರೆ ಖಂಡಿತವಾಗ್ಲೂ ತಮಗೆ ಏನು ಪವಾಡ ಸದಸ್ಯವಾಗಿ ಬದುಕಿ ಬರೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ತಾವು ತಂದೆಗೆ ಒಂದ್ಸಲ ಕರೆ ಮಾಡಿದಾಗ ತಂದೆ ಕೂಡ ತುಂಬಾ ಧೈರ್ಯ ತುಂಬಿದ್ರಂತೆ, ಅದ್ರ ಬಗ್ಗೆ ಏನ್ ಹೇಳ್ತೀರ ಅಂತೇಳಿ? ಸರ್, ಆ ಟೈಮಲ್ಲಿ ನನಗೆ ಒಂದೇ ತಲೆಗೆ ಹೋದ್ರೆ ನನ್ನ ತಂದೆಗೆ ಒಂದು ವಿಷಯ ಹೇಳಿ ಬಿಡುವ, ಯಾಕಂದ್ರೆ ನಾವು ಮಂಗಳೂರಿನವರು, ನಮ್ಮ ಬೆಂಗ್ರೆ ಕಡೆಯವರು, ನಮ್ಮ ಜನ ಎಲ್ಲ ಕಡೆ ಇದ್ದಾರೆ, ನಮ್ಮ ಉಳ್ಳಾಲ ಸೈಡ್ ಕೂಡ ನಮ್ಮ ಫ್ಯಾಮಿಲಿ ಅವರಿದ್ರು. ಹಾಗೆ ನಾವು ಒಂದು ಪ್ಲಾನ್, ನಾನು ಏನಿಸಿದೆ ಅಪ್ಪನಿಗೆ ಒಂದು ವಿಷಯ ಹೇಳುವ, ಹೀಗೆ ಆಗಿದೆ ನಮ್ಮ ಆಚೆ. ಹಾಗೆ ಅಪ್ಪನಿಗೆ ಕಾಲ್ ಮಾಡಿದೆ. ಅಪ್ಪ ಹೇಳಿದ್ರು, ಟೆನ್ಷನ್ ಮಾಡಬೇಡ, ನೀನು ನಮ್ಮ ಉಳ್ಳಾಲದವರಲ್ಲಿ ಇದ್ದಾರೆ, ನಾನು ಕೂಡ ಬರ್ತಿದ್ದೇನೆ ಉಳ್ಳಾಲ ಕಡೆಗೆ ಅಂತ ಹೇಳಿದ್ರು. ಓಕೆ, ಎಸ್, ಬಹುಶಃ ಆ ಒಂದು ಅಪ್ಪನ ಮಾತು ತಮಗೆ ಸ್ಫೂರ್ತಿ ಆಯ್ತಾ ಹಾಗಿದ್ರೆ ಅಂತೇಳಿ? ಹಾ ಸರ್, ಅಪ್ಪ ಹೇಳಿದೊಂದು ಅಂತ ಅಷ್ಟು ದೊಡ್ಡ ವಯಸ್ಸಲ್ಲಿ ಒಮ್ಮೆಲೆ ಪಲ್ಟಿ ಹೊಡೆಯುವುದಿಲ್ಲ, ನೀವಾಗ ಎದರದ್ದು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಹಾಗೆ ನಾವು ಅಲ್ಲಿ ಎಲ್ಲರಿಗೆ ಹೇಳಿದೆ, ನಮ್ಮ ಇದ್ದವರಿಗೆ, ನಮ್ಮ ಕ್ರೂನವರಿಗೆ, ನಾ ಈ ರೀತಿ ಆಗುದಿಲ್ಲ, ನೀವು ಎದರಬೇಡಿ, ಏನು
ನಾವಿದ್ದೇವೆ, ನಾನು ಕೂಡ ಇಲ್ಲಿ ಅವನೇ, ನೀವೆಲ್ಲ ನಾವು ಫಸ್ಟ್ ಲೈಫ್ ಜಾಕೆಟ್ ಹಾಕುವ, ನಮ್ಮ ಸೇಫ್ಟಿ ಫಸ್ಟ್ ನಾವು ಮಾಡುವ ಅಂತ ಹೇಳಿದೆ. ಎಲ್ಲ ಲೈಫ್ ಜಾಕೆಟ್ ಹಾಕಿ ರೆಡಿಯಲ್ಲಿ ಇದ್ವಿ ನಾವು. ನಮ್ಮ ಕೈಲಿ ಎಷ್ಟು ನಮ್ಮ ಬಾರ್ಜನ್ನ ಉಳಿಸ್ಲಿಕ್ಕೆ ಆಗ್ತಿತ್ತು ಅಷ್ಟು ನಾವು ಟ್ರೈ ಮಾಡಿದ್ದೇವೆ. ಅಂದ್ರೆ ಎಲ್ಲ ಸೇಫ್ಟಿ ಮೆಜರ್ಸ್ ತಮ್ಮ ಬಾರ್ಜಲ್ಲಿ ಇತ್ತ ಹಾಕಿದ್ರೆ ಶೋಭಿತ್? ಹಾ, ಎಲ್ಲ ಸೇಫ್ಟಿ ಮೆಜರ್ಸ್ ಇತ್ತು. ನಾವು ಲೈಫ್ ಜಾಕೆಟ್ ಹಾಕಿದ್ವಿ, ಎಲ್ಲರ ಹತ್ರ ಸೇಫ್ಟಿ ಶೂ ಮತ್ತು ಹೆಲ್ಮೆಟ್ ನಾವು ಹಾಕಿ ರೆಡಿ ಆಗಿರ್ಬೇಕಂತ ಹೇಳಿ. ಓಕೆ, ಈ ನಡುವೆ ಆ ಭಾಗದ ಇನ್ನೋರ್ವರು ಸ್ಥಳೀಯರಾದಂತಹ ಮೊಹಮ್ಮದ್ ಮುಕ್ಕಚೇರಿ ಕಾರ್ಯಕ್ರಮ ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ ಸರ್ ತಮಗೂ ಕೂಡ. ಎಸ್, ಬಹುಶಃ ನಾನು ಮೊಹಮ್ಮದ್ ಮುಕ್ಕಚೇರಿ ಅವ್ರ ಹತ್ರ ಕೇಳಬೇಕು, ಈ ರೀತಿ ಒಂದು ಅವಘಡ ಆಗಿರುವಂತದ್ದು, ಇಲ್ಲಿ ಸ್ಪಷ್ಟವಾಗಿ ಆ ಕಂಪನಿಯ ನಿರ್ಲಕ್ಷ್ಯ ಕಂಡು ಬರ್ತಾ ಇದೆ. ಯಾಕಂತ ಹೇಳಿ ತಮಗೂ ಕೂಡ ಗೊತ್ತಿದೆ, ಈ ಬಾರಿ ಮೇ 20 ಬಳಿಕನೇ ಉಳ್ಳಾಲದ ಕಡಲಿನ ಅಬ್ಬರ ಯಾವ ರೀತಿ ಆಗಿತ್ತು ಅಂತೇಳಿ. ಖಂಡಿತ ಸ್ಪಷ್ಟವಾದಂತ ಸೂಚನೆ ಇದೆ, 26 ಬಳಿಕ ಕಾಮಗಾರಿ ಮುಗ್ದಿದೆ, ಆದ್ರೂ ಕೂಡ ಕಂಪನಿಯವರು ಎಲ್ಲ ಒಂದ್ ಕಡೆ ಕಾರ್ಮಿಕರ ಜೀವದಲ್ಲಿ ಆಟ ಆಡಿದ್ದಾರೆ ಅಂತ ನಮ್ಗೆ ಅನ್ನಿಸ್ತಾ ಇದ್ದಾನೆ ಮೊಹಮ್ಮದ್ ಮುಕ್ಕಚೇರಿ ಅವರೇ. ಅಂದ್ರೆ ಎಲ್ಲಾ ಇಲಾಖೆಯವರು ಮೀನುಗಾರಿಕೆಗೆ ಒಂದು ನಿಗದಿತ ತಾರೀಖನ್ನ ಕೊಟ್ಟಿರ್ತಾರೆ. ಆ ತಾರೀಖನ್ನ ಕೊಟ್ಟ ಮೇಲೆ ಇಲ್ಲಿ ಕಾರ್ಯಾಚರಣೆ, ಇವರದ್ದು ಕಾರ್ಯಾಚರಣೆ ಯಾಕೆ ಆಯ್ತು ಅಂತ ಹೇಳಿ ಒಂದು ಇದು ಬರ್ತದೆ. ಇದರಲ್ಲಿ ಮತ್ತೊಂದು ಏನು ಅಂತ ಹೇಳಿದ್ರೆ, ನಮ್ಮ ಈ ಅರಬ್ಬಿ ಸಮುದ್ರದಲ್ಲಿ ಕರಾವಳಿ ಕಾವಲ್ ಪಡೆ ಅಂತಲೂ ಉಂಟು, ಕೋಸ್ಟಲ್ ಗಾರ್ಡು ಅಂತಲೂ ಉಂಟು. ಅವರು ಈ ಮೀನುಗಾರರಿಗೆ ಮಾತ್ರ ಆ ತಾರೀಖನ್ನು ನಿಗದಿಗೊಳಿಸಿದ್ದಾರಾ, ಅಥವಾ ಇವರಿಗೆ ಯಾಕೆ ನಿಗದಿಗೊಳಿಸಲಿಲ್ಲ ಅಂತೇಳಿ ಒಂದು ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಉಂಟು. ಯಾಕಂತ ಹೇಳಿದ್ರೆ ಮೀನುಗಾರರಿಗೆ ಪ್ರವೇಶ ಇಲ್ಲ ಅಂತ ಹೇಳಿದ ಮೇಲೆ ಇವರದ್ದು ಬಹುಶಃ ಅಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಕಂಪನಿಯ ನಿರ್ಲಕ್ಷ್ಯ ಅಂತರೂ ಹೇಳ್ಬೋದು. ಮತ್ತೊಂದು ಅದಕ್ಕೆ ಕಾರಣ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಬೊಂಬೈಯಿಂದ ಈ ಟಗ್ಗನ್ನ ಎಳೆದುಕೊಂಡು ಹೋಗ್ಲಿಕ್ಕೆ, ಈ ಬಾರ್ಜನ್ನ ಎಳೆದುಕೊಂಡು ಹೋಗ್ಲಿಕ್ಕೆ ಇನ್ನೊಂದು ಟಗ್ಗಲ್ಲಿ ಬರಬೇಕಾದಂತಹ ಸಮಯ. ಆದರೆ ಇಷ್ಟು ಮಂದಿಯ ಜೀವಾಕಾಶದಲ್ಲಿ ಈ ಅರಬ್ಬಿ ಸಮುದ್ರದಲ್ಲಿ ಅದು ಕೂಡ ನಾನು ನೋಡಿದಂತಹ ಈ ಕಡಲ್ ಕೊರೆತ ಮತ್ತು ಸಮುದ್ರದ ಈ ಒಂದು ವಿಷಯದಲ್ಲಿ ಉಲ್ಲಾಳದಂತಹ ಸಮುದ್ರದ ವಿಕೋಪ ಬೇರೆ ಎಲ್ಲೂ ಇಲ್ಲ ಅಂತ ಹೇಳಿ ಅನೇಕ ಇಂಜಿನಿಯರ್ಗಳು, ಅನೇಕ ತಜ್ಞರು ಹೇಳಿದ್ದನ್ನ ಕೇಳಿದ್ದೆ. ಆ ರೀತಿ ಆ ಸಂದರ್ಭದಲ್ಲಿ ಕೂಡ ನಮ್ಮ ಈ ವ್ಯವಸ್ಥೆಗಳು ಇವರಿಗೆ ಅಲ್ಲಿ ನಿಲ್ಲಕ್ಕೆ ಬಿಟ್ಟದ್ದು ಕೂಡ, ಯಾಕಂತ ಹೇಳಿದ್ರೆ ಇವರದು ಜೀವ ರಕ್ಷಣೆ ಆಗ್ಬೇಕು ಅಂತ ಹೇಳಿ ನಮ್ದು ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿ ಅಂತ ಹೇಳಿದ್ರೆ ನೀನಾರವ ಎಂದರಬೇಡ, ನೀ ನಮ್ಮವ ಎಂದು ಏನು ಎಂದು ಹೇಳುವಂತ ಈ ಸಂಸ್ಕೃತಿಯಲ್ಲಿ ಇವರ ಜೀವ ನಮಗೆ ಬಹಳ ಅಮೂಲ್ಯವಾಗಿತ್ತು. ಎಸ್, ಶೋಭಿತ್ ಅವರು, ಈಗ ಪ್ರಮುಖವಾಗಿ ಮೇ 26 ಕೆಲಸ ಮುಗ್ದಿದೆ, ನೀವು ಕಂಪನಿಯವರಿಗೆ ಮೆಸೇಜ್ ಕೊಟ್ಟಿದ್ದೀರಾ ಸರ್ ಈ ತರ ಕೆಲಸ ಆಗಿದೆ ಅಂತೇಳಿ, ಆದ್ರೂ ಕೂಡ ಯಾಕೆ ಏನು ಗುತ್ತಿಗೆ ವಹಿಸಿಕೊಂಡಂತಹ ದರ್ತಿ ಕಂಪನಿ ಅವರು ಈ ರೀತಿಯ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ? ಒಂದ್ ಕಡೆ ಸ್ಪಷ್ಟವಾಗುತ್ತೆ, ನೀವು ಮಾಹಿತಿಯನ್ನು ಕೊಡ್ತಾ ಇದ್ರು ಕೂಡ ಕಂಪನಿ ಸ್ಪಂದಿಸಲಿಲ್ಲ ಅಂತೆ, ಹಾಗಿದ್ರೆ ಅವರಿಗೆ 27 ಜನರ ಕಾರ್ಮಿಕರ ಜೀವ ಮುಖ್ಯ ಆಗ್ಲಿಲ್ವಾ ಶೋಭಿತ್ ಅವರೇ? ಸರ್, ನಾವು ಫಸ್ಟೇ ಅವರಿಗೆ ಮಾಹಿತಿ ಕೊಟ್ಟಿದ್ವಿ, ಮತ್ತೆ ನಮಗೆ ಕೋಸ್ಟಲ್ ಗಾರ್ಡ್ ನಿಂದ ಕೂಡ ಇನ್ಫಾರ್ಮೇಶನ್ ಬರ್ತಿತ್ತು, ಇಷ್ಟಿಷ್ಟು ತಾರೀಕಿ ಆಗುವಾಗಲ್ಲ ನಮ್ಮ ಕಡಲ್ ಜೋರ್ ಆಗ್ತದೆ ಅಂತ. ನಾವು ಹಾಗೆ ನಮ್ಮ ಮಾಸ್ಟರ್ ಕೂಡ ನಮಗೆ ಹೇಳ್ತಿದ್ರು, ಇಷ್ಟಿಷ್ಟು ತಾರೀಕಿಂದ ಕಡಲ್ ಜೋರ್ ಆಗ್ತದೆ, ನಾವು ಆದಷ್ಟು ನಾವು ಕಂಟ್ರೋಲ್ ಮಾಡ್ಬೇಕು ಈ ಸಿಚುವೇಶನ್ ಅನ್ನು. ಹಾಗೆ ನಾವು ಧರ್ತಿ ಅವರಿಗೆ ಕೂಡ ಹೇಳ್ತಿದ್ವಿ, ಡೈಲಿ ಇನ್ಫಾರ್ಮೇಶನ್ ಕೊಡ್ತಿದ್ವಿ, ನಮಗೆ ಆಗ್ತಿಲ್ಲ ಇಲ್ಲಿ ನಿಲ್ಲಕ್ಕೆ. ಆದ್ರೂ ಅವ್ರು ನಮ್ಮ ಮೇಲೆ ಅಷ್ಟು ಕೇರ್ ತಗೊಳ್ಳಿಲ್ಲ. ಹಾಗೆ 3 ಬೆಳಿಗ್ಗೆ 3 ನಮ್ಮ ಆಚೆ ಬಂದಿತ್ತು, 3 ಬಂದು ನಮ್ಮನ್ನು ಹೇಳಿದ್ರು ಇದನ್ನ ನಾವು ಕೊಂಡೋಗ್ತೇವೆ ಇಲ್ಲಿಂದ ಸ್ವಲ್ಪ ಟ್ರೈ ಬರ್ತಿದ್ದೇವೆ. ಹಾಗೆ ನಮಗೆ ಒಂದು ರೋಪ್ ಕೊಟ್ಟದು, ಒಂದು ಟಗ್ಗಿನ ಅವನೊಂದು ರೋಪ್ ಕೊಟ್ಟ ನಮಗೆ. ಅವನು ಒಬ್ಬನೇ ಇಳಿತಿದ್ದ, ಇನ್ನು 2 ಟಗ್ ಸ್ಟ್ಯಾಂಡ್ ಬೈ ಇತ್ತು ಆ ಪೊಸಿಷನ್ ಅಲ್ಲಿ. ಆ ಕಡಲ್ ಕೂಡ ತುಂಬಾ ಜೋರಾಗಿ ಬೀಳ್ತಿತ್ತು. ಹಾಗೆ ನಾವು ಅವ್ರು ಎಳಿದು ಕೂಡ ನಾವು ಆಗದೆ ಒಂದು ನಮ್ಮ ಆಂಕರ್ ಎಲ್ಲ ಕಟ್ ಆಗ್ತಾ ಬಂದಿತ್ತು. ನಮ್ಮೊಟ್ಟಿಗೆ ಒಟ್ಟಿಗೆ 5 ಆಂಕರ್ ಇತ್ತು, 5 ಆಂಕರ್ ಇತ್ತು, ಅದ್ರಲ್ಲಿ ಎಲ್ಲ ಕಟ್ ಆಗಿ ನಮ್ಮ ಹತ್ರ 1 ಆಂಕರ್ ಉಳಿದದ್ದು. ಇನ್ನೊಂದು ಆಂಕರ್ ನಾವು ಎಳ್ದಿದ್ವಿ ಮೇಲೆ, ಹಾಗೆ 2 ಆಂಕರ್ ಇತ್ತು ಸ್ಟ್ಯಾಂಡ್ ಬೈ, 1 ಆಂಕರ್ ಎಳ್ದಿದ್ವಿ, ಇನ್ನೊಂದು ಆಂಕರ್ ಹಾಕಿದ್ವಿ ನಾವು ಕಡಲಲ್ಲಿ. ಹಾಗೆ ಇನ್ನೊಂದು ಆಂಕರ್ ಕಟ್ ಆಗಿ ನಮ್ಮದು ಆ ಪೊಸಿಷನ್, ನಾವು ಉಳ್ಳಾಳದಲ್ಲಿ ಗ್ರೌಂಡ್ ಆಗ್ತಿದ್ವಿ, ಉಳ್ಳಾಲ ಬೀಚ್ ನ ಕಡೆ ಗ್ರೌಂಡ್ ಆಗುವ ಟೈಮಲ್ಲಿ ಅವರು ನಮ್ಮ ರೋಪ್ ಅನ್ನು ಬಿಟ್ಟು ಅವರು ಹೋದ್ರು ಅಲ್ಲಿಂದ. ಹಾಗೆ ಮಾಸ್ಟರ್ಗೆ ಯಾವುದು ಹಾಗೆ ನಮಗೆ ಸೀದಾ ಗ್ರೌಂಡ್ ಮಾಡ್ಲಿಕ್ಕೆ ಇಲ್ಲ ಆ ಪೊಸಿಷನ್ ಅಲ್ಲಿ. ಹಾಗೆ ಮಾಸ್ಟರ್ ಏನ್ ಮಾಡಿದ್ರು, ಮಾಸ್ಟರ್ ಇಂಜಿನ್ ಸ್ಟಾರ್ಟ್ ಮಾಡಿ ಮಾಸ್ಟರ್ ಅದನ್ನು ಎದುರು ತರ ಎಷ್ಟು ಗ್ರೌಂಡ್ ಆಗದ ಪೊಸಿಷನ್ ಉಂಟು ಅಲ್ಲಿ ತನಕ ಅದನ್ನು ತಂದ್ರು ಮಾಸ್ಟರ್. ಹಾಗೆ ಅವರಿಗೆ ಕೂಡ ಕಂಟ್ರೋಲ್ ಆಗ್ಲಿಲ್ಲ ಆ ಪೊಸಿಷನ್ ಅಲ್ಲಿ. ನಮ್ಮ ಆಂಕರ್ ಕೂಡ ಒಂದ್ ಸೈಡ್ ಆರೆ ಕೊಟ್ಟಿದ್ವಿ ನಾವು, ಫುಲ್ ಲೂಸ್ ಇತ್ತು ನಮ್ಮ ಆಂಕರ್. ಹಾಗೆ ಅವ್ರ ಮಾಸ್ಟರ್ ತಂದು ಆಂಕರ್ ಅನ್ನು ಇವಾಗ ಮಾಡುವಾಗ ಕಡಲ್ ನಮಗೆ ಬಂದು ಹೊಡೆದ ಫೋರ್ಸ್ ಅಲ್ಲಿ ನಾವು ಒಂದು ಸೈಡ್ ರೀಫಿಗೆ ಟಚ್ ಆಗಿದ್ವಿ. ಹಾಗೆ ನಮ್ಮದ್ರಲ್ಲಿ ಓಲ್ ಆಗಿತ್ತು ನಮ್ಮ ರೀಫ್ ಅಲ್ಲಿ, ನಮ್ಮ ಬಾರ್ಜ್ ಅಲ್ಲಿ ಓಲ್ ಆಗಿ ಒಂದು ಸೈಡ್ ನೀರು ಬಲಿಗೆ ಸ್ಟಾರ್ಟ್ ಆಯಿತು. ಒಂದ್ ಸೈಡ್ ನಮ್ಮ ಅಕ್ವಾ ಇಂಜಿನ್ ಬ್ಲಾಸ್ಟ್ ಆಗಿತ್ತು ಅಲ್ಲಿಂದ, ಅದರ ಕಲ್ಲಿಗೆ ತಾಗಿ ಅಕ್ವಾ ಇಂಜಿನ್ ಬ್ಲಾಸ್ಟ್ ಆಗಿತ್ತು. ಹಾಗೆ ಅದು ಅನ್ಕಂಟ್ರೋಲ್ ಸಿಚುವೇಶನ್ ನಮಗೆ. ಏನು ಮಾಡಿದ್ರು ನಾವು ಆ ರೀಫ್ ಇಂದ ಹೊರಗೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಪೋಸಿಟ್ ಸೈಡ್ ಇಂದ ನಮಗೆ ಕಡಲ್ ಹೊಡಿತಿತ್ತು. ಕಡಲ್ನ ಫೋರ್ಸ್ ಎಷ್ಟು ತುಂಬಾ ಇತ್ತು ನಮಗೆ,
ತುಂಬ ಕಷ್ಟ ಇತ್ತು. ಅಲ್ಲಿಂದ ನಮಗೆ ಕಡಲ್ನ ಫೋರ್ಸ್ ಕಂಟ್ರೋಲ್ ಮಾಡಿ ನಾವು ಹೊರಗೆ ಬರ್ಲಿಕ್ಕೆ ಬಿಲ್ಕುಲ್ ಚಾನ್ಸ್ ಇರಲಿಲ್ಲ. ಎಸ್, ಇನ್ನು ಈ ಒಂದು ಬಾರ್ಜ್ನ ಹಿಸ್ಟ್ರಿಯನ್ನ ಒಂದು ಬಾರಿ ಗಮನಿಸುವುದಾದ್ರೆ 1982 ರಚನೆ ಆಗಿರುವಂತಹ ಬಾರ್ಜ್ ಇದು ಬಹುಶಃ 2017 ಸರಿಸುಮಾರು 35 ವರ್ಷ ಆಗುತ್ತೆ. ಏನು ಪ್ರಮುಖವಾಗಿ ಗಮನಿಸಬೇಕಂತ ವಿಚಾರ ಏನಪ್ಪ ಅಂತ ಹೇಳಿದ್ರೆ 2005 ಈ ಒಂದು ಬಾರ್ಜ್ ಅನ್ನ ಮಾರಾಟಕ್ಕೆ ಕೂಡ ಇಡ್ತಾರೆ ಒಮೇಗಾ ಶಿಪ್ಪಿಂಗ್ ನಲ್ಲಿ. ಇಲ್ಲಿ ಒಂದು ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ, ಒಂದು ಮಾರಾಟಕ್ಕೆ ಇಟ್ಟಂತಹ ಬಾರ್ಜ್ ಅನ್ನ ಯಾವ ರೀತಿ ಕಾಮಗಾರಿಗೆ ಬಳಸಿಕೊಂಡಿದ್ದಾರೆ ಅಂತ ಹೇಳಿ. ಇನ್ನು ಮತ್ತೊಂದು ಕಡೆ ನಾವು ಗಮನಿಸುವುದಾದ್ರೆ ಈ ದರ್ತಿ ಕಂಪನಿಯ ಒಂದು ಇತಿಹಾಸವನ್ನು ತೆಗೆದು ನೋಡುವುದಾದ್ರೆ ಬ್ಲಾಕ್ ಲಿಸ್ಟ್ ಗೆ ಸೇರಿರುವಂತಹ ಹೈದರಾಬಾದ್ ಮೂಲದ ಕಂಪನಿ ಏನು ದರ್ತಿ ಕಂಪನಿ, ಹಾಗಿದ್ರೆ ಬ್ಲಾಕ್ ಲಿಸ್ಟ್ ಗೆ ಸೇರಿದಂತಹ ಕಂಪನಿಗೆ 232 ಕೋಟಿ ರೂಪಾಯಿಯ ತಡೆಗೋಡೆ ನಿರ್ಮಾಣದ ಕಾಮಗಾರಿ ಕೆಲಸವನ್ನು ಕೂಡ ಹೇಗೆ ಕೊಟ್ಟಿದ್ದಾರೆ ಎನ್ನುವಂತಹ ಹಲವಾರು ಸಂಶಯಗಳು ಹುಟ್ಟಿಕೊಳ್ತಾ ಆಗಿದೆ. ಎಸ್ ಮೊಹಮ್ಮದ್ ಮುಖಚೇರಿ ಅವರೇ, 1982 ಬಾರ್ಜ್ 2005 ಅದನ್ನ ಮಾರಾಟಕ್ಕೆ ಇರ್ತಾರೆ, ಅಂತಹ ಹಳೆಯದಾದ ಬಾರ್ಜ್ ಅನ್ನ ಇಂತಹ ಅಲೆಗಳ ಹೊಡೆತ ಅದು ಕೂಡ ಅಬ್ಬರದ ಹೊಡೆತ ಇರುವಂತಹ ಈ ಸಮುದ್ರದಲ್ಲಿ ಕಾಮಗಾರಿಗೆ ಬಳಸ್ತಾರಂತಿದ್ರೆ ಅದು ಕೂಡ ಬ್ಲಾಕ್ ಲಿಸ್ಟ್ ಗೆ ಸೇರಿದ ಕಂಪನಿಯೊಂದು ಈ ಕಾಮಗಾರಿಯನ್ನ ಮಾರ್ತಾರಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಇದು ವಿಪರ್ಯಾಸದ ಸಂಗತಿ ಅಂತ ಹೇಳಿ. ಅಂದ್ರೆ ಈ ಸಂಗತಿ ಈ ಕಾಮಗಾರಿಕೆಯನ್ನು ವಹಿಸಿಕೊಂಡವರು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನವರು. ಈ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿನ ಮುಖಾಂತರ ಉಲ್ಲಾಲದಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟನ್ನು ಮಾಡಬೇಕು ಅಂತ ಹೇಳಿ ಈ ಪೈಲಟ್ ಪ್ರಾಜೆಕ್ಟಲ್ಲಿ ಅಲ್ಲಿ ನಮ್ಮ ತೀರ ಪ್ರದೇಶದ ನಾಗರಿಕರು ಪ್ರತಿ ವರ್ಷ ಕಡಲ್ ಕೊರತದಿಂದ ಸಮಸ್ಯೆಯನ್ನು ಉದ್ಭವಿಸ್ತಾ ಇರುವಾಗ ಈ ಒಂದು ಕಾಮಗಾರಿಕೆಯಲ್ಲಿ ನಿಯೋಜಿಸಲ್ಪಟ್ಟಿದೆ. ಆದರೆ ಇದು ಅಂತ ಹೇಳಿದ್ರೆ ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಎಲ್ಲವನ್ನೂ ಆ ಕಂಪನಿಯವರೇ ಇಟ್ಟುಕೊಂಡು ಕೆಲವೊಮ್ಮೆ ಇಂತಹ ಟೆಕ್ನಿಕಲ್ ಪಾಯಿಂಟ್ಗಳನ್ನು ನಮ್ಮ ಗಮನಕ್ಕೆ ಬರುವುದಿಲ್ಲ. ಹೀಗೆ ಒಂದು ವೇಳೆ ಆಗಿದ್ದರೆ ಅದು ವಿಷಾದನೀಯ. ಹೀಗೆ ಒಂದು ವೇಳೆ ಅವರು ಆ ಈ ನೀವು ಹೇಳಿದ ಹಾಗೆ ಅದು ಆಗಿದ್ದರೆ ನಾನು ಯಾಕಂತ ಹೇಳಿದ್ರೆ ನಾವು ಕೂಡ ಅದರಲ್ಲಿ ಸ್ವಲ್ಪ ಆಸಕ್ತಿ ಇದ್ದವರು ತಿಳಿದವರು. ಆದರೆ ಇದು ಮಾರಾಟಕ್ಕಿಟ್ಟಂತಹ ವಸ್ತುವನ್ನ ಇದು ನಮ್ಮ ಗಮನಕ್ಕೂ ವಿಶೇಷವಾಗಿ ಬರಲಿಲ್ಲ. ಆದರೆ ಇದು ಬಹಳ ಅದು ಹಾಗೆ ಆಗಬಾರದು ಅಂತ ನನ್ನದು. ಎಸ್, ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಉಳ್ಳಾಲ ಪ್ರತಿನಿಧಿ ಮೋಹನ್ ಕುತ್ತಾರ್ ಸಂಪರ್ಕದಲ್ಲಿದ್ದಾರೆ. ಮೋಹನ್, ಪ್ರಮುಖವಾಗಿ ಬಾರ್ಜ್ ದುರಂತ ಇನ್ಸೂರೆನ್ಸ್ ಹಣವನ್ನ ಪಡೆಯುವಂತಹ ತಂತ್ರ ಎನ್ನುವಂತಹ ಒಂದಷ್ಟು ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಮತ್ತು ಸದ್ಯಕ್ಕೆ ಲಭ್ಯವಾಗಿರುವಂತಹ ಮಾಹಿತಿ ಪ್ರಕಾರ ಎಲ್ಲ ಒಂದ್ ಕಡೆ ಕಂಪನಿ ಹಳೆಯದಾದಂತಹ ಬಾರ್ಜ್ ಅನ್ನ ಮುಳುಗಡೆ ಮಾಡುವ ತಂತ್ರವನ್ನ ಬಳಸಿ ಈ ಮೂಲಕ ಇನ್ಸೂರೆನ್ಸ್ ಹಣ ಅಥವಾ ವಿಮೆ ಹಣವನ್ನ ಪಡೆಯುವಂತಹ ತಂತ್ರಗಾರಿಕೆಯನ್ನು ಹೆಣದಿತ್ತ, ಕಾರ್ಮಿಕರ ಜೀವವನ್ನ ಬಲಿ ಕೊಟ್ಟು ಅಂತ ಹೇಳಿ. ಹೌದು ಚೇತನ್, ಏನಂದ್ರೆ ಇದೊಂದು ಐಬಿಸ್ ಏನು ನೆದರ್ಲ್ಯಾಂಡ್ ಅಲ್ಲಿ 1982 ಒಂದು ನಿರ್ಮಾಣಗೊಂಡಂತಹ ಒಂದು ಕ್ರೇನ್ ಶಿಪ್ ಅಂತ ಹೇಳ್ತಾರೆ. ಕ್ರೇನ್ ಶಿಪ್ ಅಂತ ಅದು ಏನು ಒಂದು 2005 ಒಂದು ಒಮೇಗಾ ಶಿಪ್ಪಿಂಗ್ ಅಂತ ಹೇಳುವ ಒಂದು ಸೈಟ್ ಅಲ್ಲಿ ಮಾರಾಟಕ್ಕೆ ಇಡಲಾಗಿದೆ. ಅದರಲ್ಲಿ $3 ಪ್ರಕಾರ 3 million ರೇಟಿಗೆ ಮಾರಾಟಕ್ಕೆ ಇಟ್ಟಿರುವಂತದ್ದು. ಹಾಗಾಗಿ ಇದು ಏನು ನಿರ್ವಹಣೆ ಸಾಧ್ಯವಾಗದೆ ಅಥವಾ ಏನು ಉಪಯೋಗಕ್ಕೆ ಬಾರದ ರೀತಿಗೆ ಇದನ್ನು ಒಂದು ಮಾರಾಟಕ್ಕೆ ಇಟ್ಟಿರುವಂತದ್ದು. ಆ ಬಳಿಕ ಇದನ್ನು ಏನು ಅಂದ್ರೆ ನಿರ್ವಹಣೆ ಆಗದೆ ತುಂಬಾ ವರ್ಷಗಳ ಕಾಲ ಇದ್ದು ಇದೆ. 2016 ತಿಂಗಳಲ್ಲಿ ಇಸುವಿಯಲ್ಲಿ ಇದನ್ನು ಮತ್ತೆ ಕಾಮಗಾರಿಗೆ ಈ ದರ್ತಿ ಕಂಪನಿ ಬಾಡಿಗೆ ಪಡೆದುಕೊಂಡಿದೆ. ಹಾಗಾಗಿ ಇದು ಏನು ಏನಂದ್ರೆ ಒಟ್ಟು ಇದೊಂದು ಏನು ಈ ಶಿಪ್ ಒಂದು ಅವ್ಯವಸ್ಥೆಯಿಂದ ಇದ್ದು ಅದನ್ನು ಒಂದು ಮುಳುಗಿಸಿ ಮತ್ತೆ ಅದರಲ್ಲಿ ಸಿಕ್ಕಿರೋ ವಿಮೆಯನ್ನು ಪಡೆದುಕೊಳ್ಳುವ ಅಂತ ಒಂದು ಹುನ್ನಾರ ಕೂಡ ಇರಬಹುದು ಅಂತ ಒಂದು ಆರೋಪ ಕೇಳಿ ಬಂದಿರೋದು. ಇನ್ನು ಮತ್ತೊಂದ್ ಕಡೆ ದರ್ತಿ ಕಂಪನಿ ಕೂಡ ಬ್ಲಾಕ್ ಲಿಸ್ಟ್ ಗೆ ಸೇರಿದಂತಹ ಹೈದರಾಬಾದ್ ಮೂಲದ ಕಂಪನಿ ಎನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಒಂದು ಬ್ಲಾಕ್ ಲಿಸ್ಟ್ ಗೆ ಸೇರಿದಂತಹ ಕಂಪನಿಗೆ ಇಷ್ಟು ದೊಡ್ಡ ಕಾಮಗಾರಿಯ ಟೆಂಡರ್ ಕೊಡ್ತಾರ ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಇದು ಕೂಡ ವಿಪರ್ಯಾಸದ ಸಂಗತಿ ಅಲ್ವಾ ಮೋಹನ್? ಹೌದು, ಇದೊಂದು ದೊಡ್ಡ ವಿಪರ್ಯಾಸನೇ. ಪಂಜಾಬ್ ನಲ್ಲಿ ಏನು ಕಾಮಗಾರಿ ನಡೆಸಿರುವಾಗ ಈ ಕಾಮಗಾರಿಯಲ್ಲಿ ಅವ್ಯವಹಾರ ನಡೆದಿದೆ ಮತ್ತೆ ಕಾಮಗಾರಿ ಸರಿಯಾಗಿ ಆಗ್ಲಿಲ್ಲ ಅಂತ ಹಿನ್ನೆಲೆಯಲ್ಲಿ ಈ ಕಂಪನಿ ವಿರುದ್ಧ ಒಂದು ಪ್ರಕರಣ ದಾಖಲಾಗಿರುವಂತದ್ದು. ಮತ್ತೆ ಈ ಪ್ರಕರಣ ಏನಂದ್ರೆ ನ್ಯಾಯಾಲಯದಲ್ಲಿ ಈಗಲೂ ನಡೀತಾ ಇದೆ. ಹಾಗಾಗಿ ಇದೊಂದು ಕಪ್ಪು ಪಟ್ಟಿಗೆ ಸೇರಿದ ಅಂದ್ರೆ ಬ್ಲಾಕ್ ಲಿಸ್ಟ್ ಅಲ್ಲಿ ಇದೆ. ಆದ್ರೂ ಸಹ ಇದು ನಮ್ಮ ಬಂದರು ಇಲಾಖೆ ಆಗ್ಲಿ ಬಂದರು ಸಚಿವಾಲಯ ಆಗ್ಲಿ ಯಾವ್ದನ್ನು ಇದನ್ನು ಗಮನಕ್ಕೆ ತಾರದೆ ಕಾಮಗಾರಿಗೆ ಕೊಟ್ಟಿರುವಂತಹ ಒಂದು ಸಂಶಯಾಸ್ಪದವಾಗಿದೆ ಚೇತನ್. ಎಸ್, ಧನ್ಯವಾದ ಮೋಹನ್ ಕುತ್ತಾರ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್ ಶೋಭಿತ್ ಅವರೇ, ತಾವು 27 ಜನ ಕಾರ್ಮಿಕರಿದ್ದೀರಾ,
ಬಹುಶಃ ಏನು ಅಷ್ಟು ಜನ ದೇವರ ದಯದಿಂದ ಪವಾಡ ಸದಸ್ಯವಾಗಿ ಬದುಕಿ ಬಂದಿದ್ದೀರಾ, ಆದ್ರೆ ಒಂದು ಕಂಪನಿ ಈ ರೀತಿ ಕಾರ್ಮಿಕರ ಬಗ್ಗೆ ವರ್ತನೆ ಮಾಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಮತ್ತು ನಿಮ್ಮ ಆ 27 ಜನ ಕಾರ್ಮಿಕರು ಕೂಡ ಇದ್ರ ಬಗ್ಗೆ ಯಾವ ರೀತಿಯ ಪ್ರತಿಕ್ರಿಯೆ ನೀಡ್ತಾ ಇದ್ರು ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ? ಶೋಭಿತ್ ಸರ್, ಅಲ್ಲಿದ್ದಂಥ ಸಂದರ್ಭದಲ್ಲಿ 27 ಜನ ನನ್ನನ್ನು ಸೇರಿ ಎಲ್ಲ ನಾವು ಟೆನ್ಷನಲ್ಲಿ ಇದ್ವಿ. ನಮ್ಮ ಕಂಪನಿಗೆ ಮಾಡಬಾರ್ದಿತ್ತು, ನಮಗೆ ಬೇಗ ನಮ್ಮನ್ನು ಕರ್ಕೊಂಡು ಹೋಗ್ಬೇಕಿತ್ತು ಅಂತ ನಾವು ಎನಿಸಿದ್ವಿ. ಅಂದರೆ ಆ ಪೊಸಿಷನಲ್ಲಿ ನಮಗೆ ಯಾವ ತಲೆಗೆ ಬರೋದಿಲ್ಲ, ಒಮ್ಮೆ ಸೇವ್ ಆಗುವಂತ ನಮ್ಮ ಮಂಡೇಲಿತ್ತು. ಹಾಗೆ ನಾವು ತುಂಬ ಪ್ರಾಬ್ಲಮ್ ಇದ್ದಲ್ಲಿ ಇದ್ವಿ. ನಾವು ಕಂಪನಿಗೆ ಕೂಡ ಕಾಲ್ ಮಾಡ್ತಿದ್ವಿ, ರೆಸ್ಪಾನ್ಸ್ ಏನಿಲ್ಲ ಸರ್. ಆ ಟೈಮಲ್ಲಿ ಮಾಸ್ಟರ್ ಹತ್ರ ಕೂಡ ನಾವು ಮಾತನಾಡ್ತಿದ್ವಿ, ಮಾಸ್ಟರ್ ಕೂಡ ಹೇಳ್ತಿದ್ದಾರೆ ನಮ್ಮ ಕೋಸ್ಟಲ್ ಗಾರ್ಡ್ ಹೇಗೆ ಹೇಳ್ತಾರೆ ನಾವು ಹಾಗೆ ಮಾಡಬೇಕಾಗಿದೆ ಆ ಟೈಮಲ್ಲಿ. ಹಾಗೆಲ್ಲ ನಮ್ಮ ಆಯ್ತು ಸರ್ ಪ್ರಾಬ್ಲಮ್. ಓಕೆ, ಶೋಭಿತ್ ನೀವು ಎಷ್ಟು ಸಮಯದಿಂದ ಈ ಒಂದು ಬಾರ್ಜಲ್ಲಿ ಕೆಲಸ ಮಾಡ್ತಾ ಇದ್ರಿ? ಅಂದ್ರೆ ಈ ಮೊದಲು ಎಲ್ಲಿ ಕೆಲಸ ಮಾಡ್ತಾ ಇದ್ರಿ ಶೋಭಿತ್? ಸರ್, ಈ ಮೊದಲು ನಾನು ಕುವೈಟ್ ಅಲ್ಲಿ ಇದ್ದೆ ಸರ್, ಆಮೇಲೆ ಸೌದಿಯಲ್ಲಿ ಇದ್ದೆ ಶಿಪ್ಪಿಂಗ್ ಲೈನ್ ಅಲ್ಲಿ. ಆಮೇಲೆ ನನಗೆ ಹೇಳಿದ್ರು, ಮನೆಯಲ್ಲಿ ಇರುವಾಗ ನಾನು ಹಾಲಿಡೇಸ್ ಅಲ್ಲಿ ಇದ್ದೆ, ಆ ಟೈಮಲ್ಲಿ ಹೇಳಿದ್ರು ನನಗೆ ಮಂಗಳೂರಲ್ಲಿ ಒಂದು ಉಂಟು ಬಾರ್ಜ್, ಅದ್ರಲ್ಲಿ ಹೋಗ್ತಿ ಅಂತ ನನಗೆ ಒಂದು ಕೇಳಿದ್ರು. ನಾನು ಅವಾಗ ಹೇಳಿದೆ ಮಂಗಳೂರಲ್ಲ, ನಮ್ಮ ಮನೆ ಪಕ್ಕದಲ್ಲಿ, ಊರಿನ ಪಕ್ಕದಲ್ಲಿ. ಹಾಗೆ ನಾನು ಹೋದೆ ಸರ್ ಅಲ್ಲಿ. ಅಂದ್ರೆ ನಿಮ್ ತಂದೆ ಕೂಡ ಕುಸ್ತಿಪಟ್ಟು, ಈಜುಪಟ್ಟು, ಸೊ ನಿಮ್ಗೆ ಕೂಡ ಈಜಿ ಸಲೀಸಾಗಿ ಬರ್ಬೋದಿತ್ತು, ಆದ್ರೂ ಕೂಡ ನೀವು ಅಲ್ಲೇ ನಿಂತು ಎಲ್ರಿಗೆ ಮೆಸೇಜ್ ಕೊಡ್ತಾ ಇದ್ರಿ, ಇದ್ರ ಬಗ್ಗೆ ಅಲ್ಲಿನ ಕ್ಷಣ ಕ್ಷಣದ ಮಾಹಿತಿ ಕೊಡ್ತಾ ಇದ್ರಿ, ಮತ್ತೊಂದ್ ಕಡೆ ಎಲ್ಲರನ್ನ ಸೇವ್ ಮಾಡಿ ಕಡೆಯ ಮೂಮೆಂಟ್ ಅಲ್ಲಿ ತಾವು ಜಂಪ್ ಮಾಡಿದ್ರಿ. ಆ ಸಂದರ್ಭದಲ್ಲಿ ತಮ್ಗೆ ತಣ್ಣೀರು ಬಾವಿಯ ಈಜು ತಂಡದವರು ಕೂಡ ತುಂಬಾನೇ ಹೆಲ್ಪ್ ಮಾಡಿದ್ರು, ಅದನ್ನ ಯಾವ ರೀತಿ ಶೇರ್ ಮಾಡ್ಕೊಳ್ತೀರಾ ಆ ನೆನಪುಗಳನ್ನ ಅಂತೇಳಿ ಶೋಭಿತ್? ಸರ್, ಆ ಟೈಮಲ್ಲಿ ಅಂದ್ರೆ ಎಲ್ಲರನ್ನು ಸೇವ್ ಮಾಡೋದೊಂದು ನಮ್ಮದೊಂದು, ನಾವು ಮಂಗಳೂರಿನವರಾಗಿ ನಾವೆಲ್ಲರನ್ನು ಸೇವ್ ಮಾಡಲೇಬೇಕಾಗಿದೆ. ಬೇರೆ ಬೇರೆ ಜಾಗದವರಿಗೆ ಕಡಲ ಬಗ್ಗೆ ಅಷ್ಟು ಗೊತ್ತಿಲ್ಲ. ಹಾಗೆ ನಮ್ಮ ಕರ್ತವ್ಯ ಇರೋದು ಅದು, ನಮಗೆ ಎಲ್ಲರನ್ನು ಸೇವ್ ಮಾಡಲೇಬೇಕಾಗಿದೆ. ಆ ಟೈಮಲ್ಲಿ ಎಲ್ಲರದ್ದು ಕಾಲ್ ನನಗೆ ಬರ್ತಿತ್ತು, ಉಳ್ಳಾಳದವ್ರದ್ದು ಕಾಲ್ ನನಗೆ ಕೇಳ್ತಿದ್ರು ಅವರು, ನೀನು ಬರ್ತೀಯ, ನಿಮಗೆ ಈಜಲಿಕ್ಕೆ ಆರ್ಲಿಕ್ಕೆ ಆಗ್ತದೆ? ಆ ಟೈಮಲ್ಲಿ ನಾನು ಹೇಳಿದೆ, ನಾನು ಒಬ್ಬನ ಆರೋದಾದ್ರೆ ನೀವು ಸೇವ್ ಮಾಡ್ಬೋದು, ಒಮ್ಮೆಲೆ 27 ಜನ ನನ್ನ ಹಿಂದೆಯಿಂದ ಆರಿದ್ರೆ ಎಲ್ಲರಿಗೆ ಎಲ್ಲರನ್ನ ಒಟ್ಟಿಗೆ ಸೇವ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾರಿಗಾದ್ರೂ ಇಬ್ಬರಿಗೆ ಒಂದು ಜನರಿಗೆ ತಾಗಿದ ಕೂಡ ನನ್ನ ರೆಸ್ಪಾನ್ಸಿಬಿಲಿಟಿ ಆಗ್ತದೆ, ನಾನು ಫಸ್ಟ್ ಆರಿದ್ರಿಂದ ನನ್ನ ಹಿಂದೆಯಿಂದ ಅವ್ರು ಬಂದದಂತ. ಅದಕ್ಕೆ ನಾವು ಒಂದು ಧೈರ್ಯ ಮಾಡಿ, ಅಪ್ಪ ಕೂಡ ಹೇಳಿದ್ರು ನನಗೆ ಕಾಲ್ ಮಾಡುವಾಗ, ಏನಾದ್ರೂ ಬೇಡ, ಅದು ಪಲ್ಟಿ ಅಷ್ಟು ಈಸಿಯಲ್ಲಿ ಹೊಡೆಯೋ ಚಾನ್ಸಸ್ ಇಲ್ಲಿಗಂದ್ರೆ ಅಷ್ಟು ದೊಡ್ಡ ದೊಡ್ಡ ಅಲೆಗಳು ಬರ್ತಿಲ್ಲ, ಮತ್ತೆ ರಾತ್ರಿ ಟೈಮಲ್ಲಿ ನಮಗೆ ಏಲಿಕ್ಕೆ ಆಗುದಿಲ್ಲ ಅಂತ ಅಲೆ ಬರ್ಬೋದಂತ. ಮತ್ತೆ ರಾತ್ರಿ ಒಮ್ಮೆ ನಮಗೆ ನೈಟ್ ಆದ ಕೂಡಲೇ ನಮಗೆ ಯಾವ್ದು ಕಾಣುದಿಲ್ಲ ಆ ಟೈಮಲ್ಲಿ, ಅದಕ್ಕೆ ನಾವು ಆರುವ ಡಿಸಿಷನ್ ತಗೊಳ್ಳಿಲ್ಲ. ನೆಕ್ಸ್ಟ್ ದಿವಸ ಬೆಳಿಗ್ಗೆ ಎಲ್ಲ ಆಗುವಾಗ ನಾವು ಎಲ್ಲವನ್ನು ಕರೆಕ್ಟ್ ಆಗಿ ಮಾಡಿಕೊಂಡು ಬಂದ್ವಿ. ಯಾವ್ದೆಲ್ಲ ನಮ್ಮ ಕೋಸ್ಟ್ ಗಾರ್ಡ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ನೀವು ಲೈಫ್ ರಾಫ್ಟ್ ರಿಲೀಸ್ ಮಾಡಿ, ಅದರಿಂದ ಇಷ್ಟು ಜನ ಬನ್ನಿ, ಓಕೆ ನಾವೆಲ್ಲ ಕರೆಕ್ಟ್ ಆಗಿ ಮಾಡಿದ್ದೇವೆ ಸರ್. ಅವಾಗ ನಮ್ಮ ಎಲ್ಲರೂ ಇದ್ರು, ನನಗೆ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ ಆ ಪೊಸಿಷನ್ ಅಲ್ಲಿ. ಒಂದು ಊರ್ನವನು, ಇನ್ನೊಂದು ನಮ್ಮ ಎಲ್ಲ ಫ್ಯಾಮಿಲಿ ಆಗಿದ್ರೆ ಅಲ್ಲಿ 43 ದಿವಸ ಆಗಿರ್ಬೋದು, ಯಾಕಂದ್ರೆ ಅಲ್ಲಿ ಇದ್ದದಿರ್ಬೋದು ನಾನು. ಅದಕ್ಕೂ ನಾವೆಲ್ಲ ಒಟ್ಟಿಗೆ ಫ್ಯಾಮಿಲಿ ಆಗಿದ್ದೇವೆ ಅಲ್ಲಿ, ಎಲ್ಲ ಫ್ರೆಂಡ್ಸ್ ಆಗಿ. ಅವರನ್ನು ಬಿಟ್ಟು ನನಗೆ ಬರ್ಲಿಕ್ಕೆ ಆಗ್ತಿಲ್ಲ, ನಾನು ಒಂದೇ ಹೇಳ್ತಿದ್ದದ್ದು ಕಾಲ್ ಬರುವಾಗ ನನಗೆ ಮನೆಯಲ್ಲೆಲ್ಲ, ಫಸ್ಟ್ ನಾನು ಬರ್ಲಿಕ್ಕೆ ಆಗುದಿಲ್ಲ. ನನ್ನ ಫ್ರೆಂಡ್ಸ್ ಕೂಡ ಕಾಲ್ ಮಾಡ್ತಿದ್ರು, ನೀನು ಬರ್ತೀಯ, ನಾವು ಈಗ ಬೋಟ್ ಇಟ್ಕೊಂಡು ಬರ್ಲಿಕ್ಕೆ ರೆಡಿ ಇದ್ದೀವಿ. ಅದಕ್ಕೆ ನಾನು ಹೇಳಿದೆ, ನಾನು ಬರೋದಿಲ್ಲ, ಎಲ್ಲರನ್ನು ಸೇವ್ ಮಾಡ್ತೇವೆ ನಾವು, ನಾನಂತಲ್ಲ ಎಲ್ಲರನ್ನ ಒಟ್ಟಿಗೆ, ನಾವು ಒಂದು ಟೀಮ್ ಗ್ರೂಪ್ ಆಗಿದ್ವಿ, ನಾವು ಎಲ್ಲರನ್ನು ಸೇವ್ ಮಾಡಿ ಲಾಸ್ಟ್ಗೆ ನಾನು ಬರ್ತೇನೆ. ಈಗ ಊರ್ನವನಾಗಿ ನಾವು ಲಾಸ್ಟ್ಗೆ ಬರೋದೇ ಕರೆಕ್ಟ್, ಯಾಕಂದ್ರೆ ನಮಗೆ ಕಡಲಿನ ಬಗ್ಗೆ ಅಷ್ಟು ಗೊತ್ತುಂಟು. ಹಾಗೆ ಎಸ್, ಇನ್ನೊಂದ್ ಕಡೆ ಈಗ ಅಲ್ಲಿ ಮುಳುಗಡೆ ಆಗಿರುವಂತಹ ಏನು ಬಾರ್ಜ್ ಏನಿದೆ ಅದನ್ನ ತೆರವುಗೊಳಿಸದ ಇದ್ದಲ್ಲಿ ಬಹುಕೋಟಿ ಖರ್ಚು ಮಾಡಿರುವಂತಹ ತಡೆಗೋಡೆ ಕಾಮಗಾರಿಗೂ ಕೂಡ ಏನು ಅಲ್ಲಿನ ರೀಫ್ಗೆ ಹಾನಿಯಾಗಿ ಆ ಕಾಮಗಾರಿ ಕೂಡ ವ್ಯರ್ಥವಾಗುವಂತ ಸಾಧ್ಯತೆ ಇದೆ. ನಾನು ಆಗ್ಲೇ ಹೇಳಿದ ಹಾಗೆ ಮೊಹಮ್ಮದ್ ಮುಖಚೋರಿ ಅವರೇ, ಈಗೇನು 232 ಕೋಟಿ ರೂಪಾಯಿ ಖರ್ಚು ಮಾಡಿರ್ತಕ್ಕಂತಹ ಶಾಶ್ವತ ತಡೆಗೋರಿ ತಡೆಗೋಡೆ ಕಾಮಗಾರಿ ಕೆಲಸ, ಈಗ ಬರ್ಜ್ ಏನು ಅಲ್ಲಿ ರೀಫ್ಗೆ ತಾಗಿದೆ, ಒಂದು ವೇಳೆ ಅದನ್ನು ತೆರವುಗೊಳಿಸದಿದ್ರೆ ರೀಫ್ ಹಾನಿ ಆದ್ರೆ ಬಹುಶಃ ಶಾಶ್ವತ ತಡೆಗೋಡೆ ಕಾಮಗಾರಿ ಕೂಡ ವ್ಯರ್ಥ ಆಗುತ್ತೆ ಅನ್ನುವಂತ ಮಾತುಗಳು ಏನ್ ಹೇಳ್ತೀರಾ ಅಂತೇಳಿ? ಅಂತ ಹೇಳಿದ್ರೆ ಉಳ್ಳಾಳದ ಕಡಲ್ ಕೊರತದ ಬಗ್ಗೆ ಸ್ವಲ್ಪ ಹೇಳುವುದಾದ್ರೆ, ಬಹಳ ಸಾಧಾರಣ 30 ವರ್ಷಗಳಿಂದಲೂ ಅಲ್ಲಿ ಕಡಲ್ ಕೊರತೆ ಸಾಧಾರಣ ಆಗ್ತಾ ಉಂಟು ಅಲ್ಲಿ. ಆಮೇಲೆ ಏನಂತ ಹೇಳಿದ್ರೆ, ಒಂದು ಉಳ್ಳಾಳದ ಕೋಟೆಪುರ ಪ್ರದೇಶದಲ್ಲಿ ಒಂದು ಬ್ರೇಕ್ ವಾಟರ್ ಅನ್ನ ತಂದರು. ಆ ಬ್ರೇಕ್ ವಾಟರ್ ತಂದ ಮೇಲೆ ಅಲ್ಲಿ ಅಲಿವೆ ಅಂತ ಉಂಟು. ಆ ಅಲಿವೆಯಲ್ಲಿ ಮೀನುಗಾರಿಕಾ ದೋಣಿ ಈಸಿ ಬಹಳ ಸುಲಭವಾಗಿ ಹೋಗಬೇಕು ಅಂತೇಳಿ ಆ ಬ್ರೇಕ್ ವಾಟರನ್ನು ತಂದರು. ಆ ಬ್ರೇಕ್ ವಾಟರನ್ನು ಹಾಕಿದ ಬಳಿಕ ಏನಾಯಿತು ಅಂತ ಹೇಳಿದ್ರೆ, ಉಳ್ಳಾಳದ ಕೋಟೆಪುರ, ಕೋಡಿ, ಮುಖಚೇರಿ, ಮೊಗೈರಪಟ್ಟಣ ಈ ಭಾಗದಲ್ಲಿ ತೀವ್ರ ಸೆಳೆತಕ್ಕೆ ಇದು ಮಾಡಿ ಅನೇಕ ಮನೆ ಮಾರು ಅದು ವರ್ಷಂ ಪ್ರತಿ ಜರುಗುವಂತಹ ಒಂದು ಇತಿಹಾಸ ಇರುವಂಥದ್ದು. ಅಲ್ಲಿ ಈ ಹಿಂದೆ ಅನೇಕ ಹಿರಿಯರು, ಅನೇಕ ರಾಜಕಾರಣಿಗಳು, ಅನೇಕ ಸಾಮಾಜಿಕ ಕಾರ್ಯಕರ್ತರು ಇದಕ್ಕಾಗಿ ಕಲ್ಲಿನ ಬಗ್ಗೆ, ಕಡಲ್ ಕೊರತೆ ಬಗ್ಗೆ ಅದು ಹೇಳಿ ಏನು ಪ್ರಯೋಜನ ಇಲ್ಲ, ಅಷ್ಟು ಆಗಿದೆ ಅಲ್ಲಿ ಅಂತ ಹೇಳಿದ್ರೆ. ಸಣ್ಣ ಕಲ್ಲುಗಳನ್ನು ಹಾಕಲಾಯಿತು, ಆಮೇಲೆ ದೊಡ್ಡ ಕಲ್ಲುಗಳನ್ನು ಹಾಕಲಾಯಿತು, ಗೇಬಿಯನ್ ಬಾಕ್ಸ್ಗಳನ್ನು ಹಾಕಲಾಯಿತು, ಯಾವುದು ಫಲಪ್ರಯೋದ ಅಂತ ಹೇಳಿ ಹಾಕಲಿಲ್ಲ. ಒಂದು ಕಡೆ ಸ್ವಲ್ಪ ತಾತ್ಕಾಲಿಕವಾಗಿ ತಡೆ ಆದರೆ ಮತ್ತೊಂದು ಕಡೆ ಆಗ್ತದೆ. ಆಮೇಲೆ ನಮಗೆ ಈಗ ವರದಾನವಾಗಿ ಒಂದು ಬಂದಂಥದ್ದು ಈ
ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ನವರು ಒಂದು ವಿನೂತನ ಪ್ರಾಜೆಕ್ಟ್ ಅನ್ನ ಅಲ್ಲಿ ಅದರಲ್ಲಿ ಮಾಡಿದ್ದಾರೆ ಅಂತೇಳಿ. ಅಲ್ಲಿ ಮಾಡುವಾಗ ಅವರು ಆ ಒಂದು ಕರಾವಳಿ ತೀರದಲ್ಲಿ 6 ಬರ್ಮ್ಸ್ ಅಂತ ಹೇಳಿ ಒಂದು ಕೊಟ್ಟಿದ್ದಾರೆ. 6 ಬರ್ಮ್ಸ್ ಅಂತ ಹೇಳಿದ್ರೆ ಹೊಯ್ಗೆ ರಾಶಿಯನ್ನು ಹಾಕಿ ಜಿಯೋಟೆಕ್ಸ್ಟೈಲ್ ಎಂಬ ಬ್ಯಾಗಿನ ಮುಖಾಂತರ ಅದನ್ನ ಈ ಸಮುದ್ರದ ತೀರ ಪ್ರದೇಶದಿಂದ ಒಂದಷ್ಟು ಮೀಟರ್ ವರೆಗೆ ಉದ್ದ ಹೋಗಿ ಅಲ್ಲಿ ಬೀಚ್ ಅನ್ನ ನಿರ್ಮಾಣ ಮಾಡುವಂತಹದ್ದು. ಮತ್ತೆ 2 ರೀಪ್ಗಳು, ಅದರಲ್ಲಿ ಒಂದು ರೀಪಲ್ಲಿ ಈಗ ಈ ಬಾರ್ಜ್ ಇದಾಗಿದೆ. ಇದು ಅಲ್ಲಿ ಆ ಬಾರ್ಜ್ ಅನ್ನು ಆದಷ್ಟು ಬೇಗ ರಕ್ಷಣೆ ಮಾಡದಿದ್ರೆ ಒಂದು ಬಾರ್ಜ್ಗೂ ಇದು ಅಪಾಯ, ಮತ್ತೊಂದು ಈ ಅದರಲ್ಲಿರತಕ್ಕಂತಹ ಈ ಪೆಟ್ರೋಲ್ ಮತ್ತೆ ಇದು ಇದರಿಂದ ಅಲ್ಲಿ ನೀರಿನ ಜಲಚರ ಪ್ರಾಣಿಗಳು ಅದು ಈ ಬಗ್ಗೆ ನಾವು ನಮ್ಮ ಅಧಿಕಾರಿಗಳ ಗಮನಕ್ಕೂ ಕೂಡ ನಾವು ತಂದಿದ್ದೇವೆ ಅಂತ ಹೇಳಿ ಒಂದು ಇದು. ಆಮೇಲೆ ಇವರ ಈ ಘಟನೆ ಆದಾಗ 3 ತಾರೀಕಿನಂದು ದಿವಸ ಸಂಜೆ ಆದಾಗ ನಮಗೆ ಹೆಚ್ಚು ಒಂದು ಬಹಳ ಇಡೀ ಊರಿನ ನಾಗರಿಕರಿಗಲ್ಲಿ ಒಂದು ಕಂಡು ಬಂದ ಒಂದು ಶೋಚನೀಯ ಸಂಗತಿ ಏನು ಅಂತ ಹೇಳಿದ್ರೆ, 3ನೇ ತಾರೀಕಿನ ರಾತ್ರಿ 4 ಮಂದಿಯನ್ನು ಕೋಸ್ಟಲ್ ಗಾರ್ಡ್ನವರು ಮತ್ತೆ ಎಲ್ಲರ ಸಹಕಾರದಿಂದ ಬಚಾವ್ ಮಾಡಿ ಆದರೂ ಕೂಡ ರಾತ್ರಿ ಹೊತ್ತು ಆ ಕಾರ್ಯಾಚರಣೆ ಸ್ಥಗಿತಾಗುವಾಗ ಸಾಧಾರಣ ಒಂದು 11 ಗಂಟೆಗೆ ನಾವೆಲ್ಲ ತುಂಬಾ ನೊಂದಿದ್ದೇವೆ. ಯಾಕಂತ ಹೇಳಿದ್ರೆ ಆವತ್ತು ರಾತ್ರಿಯಿಂದ ಬೆಳಗ್ಗಿನವರೆಗೆ ನಮ್ಮ ಯುವಕರು ಅಲ್ಲಿ ಯಾವ ಸ್ಥಿತಿಯಲ್ಲಿ ಈ ಸಮುದ್ರ ಮಧ್ಯದಲ್ಲಿ ಅಲ್ಲಿ ಕೂರಬೇಕು ಅಂತೇಳಿ ನಮ್ಮ ಇಡೀ ಊರಿನ ಜನತೆ, ಅದರಲ್ಲಿ ಯಾವುದೇ ಅದು ಆ ಜಾತಿ ಈ ಜಾತಿ ಅಂತ ಬರುವುದು ಎಲ್ಲರೂ, ನಾವು ಮೀನುಗಾರರು, ನಮ್ಮ ಯುವಕರು, ನಮ್ಮ ಊರಿನ ಯುವಕರು, ಅಲ್ಲಿಯ ಯೋಜುಗಾರರು ಎಲ್ಲರೂ ಈ ಒಂದು ಸಮಸ್ಯೆ ಬಗ್ಗೆ ಬಹಳ ಚಿಂತನೆ ಮಾಡ್ತಾ ಇದ್ರು. ಆವಾಗ ಅಲ್ಲಿ ಕೋಸ್ಟಲ್ ಗಾರ್ಡ್ ಅಧಿಕಾರಿಗಳೊಂದಿಗೆ ನಮ್ಮ ಸ್ಥಳೀಯ ಅಧಿಕಾರಿಗಳಾದಂಥ ತಹಸೀಲ್ದಾರರವರು ಮತ್ತು DCP ಸಾಂತರಾಜ್ ಅವರು ಮತ್ತು ತಹಸೀಲ್ದಾರರವರು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು ಮತ್ತು ರೇಣುಕಾ ಪ್ರಸಾದ್ ಅವರು ಮತ್ತು ಸ್ಟೀಪನ್ ಅಂತೇಳಿ ಇವರೆಲ್ಲರೂ ಬಹಳ ಒಂದು ಆಗಾಗ ಚರ್ಚೆ ಮಾಡ್ತಾ ಇದ್ದು. ಕೋಸ್ಟಲ್ ಗಾರ್ಡ್ನ ಹಿರಿಯ ಅಧಿಕಾರಿಗಳು ಬಂದಾಗ ಅಲ್ಲಿಗೆ ವಿಮಾನ ಇದು ಹೆಲಿಕಾಪ್ಟರ್ನ ತರಿಸಬೇಕು ಅಂತ ಹೇಳಿ ಕೂಡ ಒಂದು ಮಾತುಕತೆ ಆಯಿತು. ಆದರೆ ಪ್ರತಿಕೂಲ ಹವಾಮಾನ ಮತ್ತು ಸಮುದ್ರದ ಅಬ್ಬರ ಹೆಚ್ಚಾದ್ದರಿಂದ ಇದೆಲ್ಲ ಕೈಕೊಟ್ಟ ಕಾರಣ ನಮಗೆ ಆವತ್ತು ರಾತ್ರಿ ಒಂದು ಬಹಳ ಒಂದು ದುಃಖ ಆಗಿತ್ತು. ಆದರೂ ಬೆಳಿಗ್ಗೆ 6 ಗಂಟೆಗೆ ಪುನಃ ಕಾರ್ಯಾಚರಣೆ ಅಲ್ಲಿ ನಡೆದಿದೆ. ಅದು ಸ್ವಲ್ಪ ಮಟ್ಟಿಗೆ ಅದು ಸ್ವಲ್ಪ ಯಶಸ್ಸಿ ಕಂಡು ಬಂತು. ಅದಕ್ಕೂ ಕೋಸ್ಟಲ್ ಗಾರ್ಡ್ನವರು ಮತ್ತು ಈ ಕರಾವಳಿ ಪೊಲೀಸ್ ಪಡೆ ಮತ್ತು ಆ ತಣ್ಣೀರ್ ಬಾವಿನ ಯುವಕರು ಮತ್ತು ಉಲ್ಲಾಳದ ಬೀಚಲ್ಲಿ ಕೂಡ ಅಲ್ಲಿ ಈಜುಗಾರ ತಂಡ ಎಲ್ಲರ ಒಂದು ಆಲ್ರೌಂಡ್ ಸಹಕಾರದಿಂದ ಇದು ಸಾಧ್ಯ ಆಗಿದೆ ಅಂತೇಳಿ. ಶೋಭಿತ್, ಈಗ ಪ್ರಮುಖವಾದ ವಿಚಾರಕ್ಕೆ ಬರೋದಾದ್ರೆ, ಎಲ್ಲೊಂದ್ ಕಡೆ ಹಳೆಯದಾದಂತಹ ಏನು ಬಾರ್ಜ್ ಅದಾಗಿದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಇಲ್ಲಿ ಎಲ್ಲೊಂದ್ ಕಡೆ ಕಂಪನಿ ಅದನ್ನ ಮುಳುಗಿಸುವಂತ ತಂತ್ರಗಾರಿಕೆ ಮಾಡಿ ಆ ಮೂಲಕ ಇನ್ಸೂರೆನ್ಸ್ ಪಡೆಯುವಂತಹ ಅಥವಾ ವಿಮೆ ಹಣವನ್ನ ಪಡೆಯುವಂತಹ ತಂತ್ರಗಾರಿಕೆನ ಹೆಣೆದಿತ್ತ, ಅದು ಕೂಡ ಕಾರ್ಮಿಕರ ಜೀವವನ್ನ ಬಲಿ ಕೊಟ್ಟು ಅಂತೇಳಿ ಏನ್ ಅನ್ನಿಸ್ತಾ ಇದೆ ಇಡೀ ಇನ್ಸಿಡೆಂಟ್ ಅನ್ನ ಗಮನಿಸಿದಾಗ ಅಂತೇಳಿ ಶೋಭಿತ್? ಸರ್, ಇನ್ಸಿಡೆಂಟ್ ಎನಿಸುವಾಗ ಹಾಗೆ ಬರ್ತದೆ, ಕಂಡು ಬರ್ತದೆ. ಅದಕ್ಕೂ ನಮಗೆ ಎಲ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾವು ಡೆಕ್ಕಲ್ಲಿ ಇರೋದು, ಎಲ್ಲ ಕಾಲ್ಸ್ VHF ಯಾವ ಎಲ್ಲ ಕಾಂಟ್ಯಾಕ್ಟ್ ಇರೋದು ಬ್ರಿಡ್ಜಲ್ಲಿ. ನಮ್ಮ ಡ್ಯೂಟಿ ಇರೋದು ಡೆಕ್ಕಲ್ಲಿ. ಆ ಟೈಮಲ್ಲಿ ಯಾವುದು ಅವರ ಸಿಚುವೇಶನ್ಗೆ ತಕ್ಕಾಗಿ ಅವ್ರು ಮಾಡಿರ್ಬೋದ ಗೊತ್ತಿಲ್ಲ ಸರ್, ಅದು ಕರೆಕ್ಟ್ ಆಗಿ ಹೇಳಲಿಕ್ಕೆ ಆಗುದಿಲ್ಲ. ಬಹುಶಃ ಉನ್ನತ ಮಟ್ಟ ತನಿಖೆಯಿಂದ ಇದು ಸಾಬೀತಾಗುವ ಸಾಧ್ಯತೆ ಇದೆ, ಮತ್ತು ಅದ್ರ ಬಗ್ಗೆ ತಮಗೆ ಭರವಸೆ ಇದೆ ಅಂತೇಳಿ. ಸರ್, ಆಗಿದ್ರೆ ಆಗ್ಬೋದು ಸರ್, ಕನ್ಫರ್ಮ್ ಇದ್ರೆ ಆಗಿರ್ಬೋದು. ಅಂದ್ರೆ ನಮಗೆ ಎಲ್ಲಿ ನಾವು ಅದ್ರಲ್ಲಿ ನೋಡಿರೋದಿಲ್ಲ ಸರ್, ನಾವು ಡೆಕ್ಕಲ್ಲಿ ಹೇಗೆ ಮಾಸ್ಟ್ ನಮಗೆ ಹೇಳ್ತಾರೆ ಹಾಗೆ ನಾವು ಮಾಡುದು. ಆಸ್ ಪರ್ ಕ್ಯಾಪ್ಟನ್, ಈಗ ನೋಡಿ May 26 ಕೆಲಸ ಪೂರ್ತಿ ಆಗಿದೆ, ನಲ್ಲಿ May 26 ಎಲ್ಲ ಕಾಮಗಾರಿ ಕೆಲಸ ಆಗಿದೆ ಸರ್, ಎಲ್ಲ ಫಿನಿಶ್ ಆಗಿದೆ. ಆ ಬೇರೆ ಒಂದೆರಡು ಏನ ಹಡಗುಗಳನ್ನ ಆಚೆ ತೆಗೆದುಕೊಂಡು ಹೋಗೋ ಕೆಲಸ ಆಗಿದೆ, ಉಳಿಸಿರುವಂತದ್ದ ಒಂದೇ ಉಳಿಸಿದೆ ಸರ್. ಹಾಗೆ ಟಗ್ ಬೋಟ್ ಕೂಡ ನಮಗೆ ಬರ್ತಿರ್ಲಿಲ್ಲ ಟೈಮಲ್ಲಿ. ಆಮೇಲೆ ಬಂದದ್ದು 3 ತಾರೀಕಿ ಬೆಳಿಗ್ಗೆ ಬಂದಿತ್ತು ಟಗ್ ಬೋಟ್, ಹಾಗೆ ಸ್ವಲ್ಪ ಕೆಲಸ ಮಾಡಿತ್ತು, ನಮ್ಮನ್ನು ಎಲ್ಲಿಯುವ ಕಾರ್ಯಾಚರಣೆ ಮಾಡಿತ್ತು. ಆಮೇಲೆ ಸಡನ್ ಅವ್ರು ಯಾಕೆ ರೋಪ್ ಬಿಟ್ಟು ಯಾಕೆ ಹೋಗಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಅಂದ್ರೆ ಅದಕ್ಕೆ ಅವ್ರು ಕೊಡ್ತಾ ಇದ್ದಂತ ರೀಸನ್ ಏನು, ಮುಂಬೈಯಿಂದ ಅದನ್ನ ತರಿಸ್ಲಿಕ್ಕೆ ಲೇಟ್ ಆಗುತ್ತೆ ಅಂತೇಳಿನಾ? ಇಲ್ಲ, ಅವ್ರು ನಮಗೆ ಹೇಳಿದ್ರು ಮುಂಬೈಯಿಂದ ಬರುವಾಗ ಟಗ್ ಬೋಟ್ ಬರ್ತಿದೆ 2 ದಿವಸದಲ್ಲಿ. ನಮಗೆ ಆಲ್ಮೋಸ್ಟ್ 1 ತಾರೀಕಿಗೆ ಟಗ್ ಬೋಟ್ ರೀಚ್ ಆಗ್ತದೆ, ನಮ್ಮನ್ನು ಮಧ್ಯಾಹ್ನ ಕರ್ಕೊಂಡು ಹೋಗ್ತಾರೆ. ನೀವು ಬಸ್ ಅಲ್ಲಿ ಹೋಗ್ಬೇಕು ಆ ಟೈಮಲ್ಲಿ, ಇದನ್ನು ಟೋ ಮಾಡಿಕೊಂಡು ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಅದಕ್ಕೂ ನಾವು ಕಾದ್ವಿ ಆ ದಿವಸ 1 ತಾರೀಕು ದಿವಸ ಕಾದ್ವಿ ಫುಲ್ ಡೇ. ಆಮೇಲೆ ನೋಡ್ತೇವೆ, ನಮ್ಮ ಫ್ರೆಂಡ್ ಅಂತ ಆ್ಯಪ್ ಇತ್ತು, ಅದು ಶಿಫ್ ಫೈಂಡರ್ ಅಂತ ನೋಡೋಕೆ, ಅದು ಇನ್ನು ಕೂಡ PNV ಆಂಕರೇಜ್ ಮುಂಬೈಯಲ್ಲಿ ಇತ್ತು ಆ ಟಗ್ ಬೋಟ್. ಹಾಗೆ ಮಾಸ್ಟರ್ ಹತ್ರ ಕೇಳಿದ್ವಿ ನಾವು, ಈಗ ಅದು ಇನ್ನು ಕೂಡ ಅಲ್ಲೇ ಉಂಟು. ಹಾಗೆ ಮಾಸ್ಟರ್ ಹೇಳಿದ್ರು ಅದು ವೆದರ್ ಸರಿಯಿಲ್ಲದ ಕಾರಣ ಬರೋಕೆ ಲೇಟ್ ಆಗ್ತದೆ, ನಾವು ಇಲ್ಲೇ ಇರಬೇಕು, ಆದಷ್ಟು ನಾವು ಜಾಗ್ರತೆಯಲ್ಲಿ ಇರಬೇಕು, ಡ್ಯೂಟಿ ಆಲ್ಮೋಸ್ಟ್ 12 ಅವರ್ಸ್ ಇದ್ದದ್ದು 24 ಅವರ್ಸ್ ಮಾಡಬೇಕಾಗ್ತದೆ ಕೆಲವು ಟೈಮಲ್ಲಿ, ಹಾಗೆ ಹೇಳ್ತಿದ್ರು ನಮಗೆ ಸರ್. ಓಕೆ,
ಅಂದ್ರೆ ಈಗ ಒಂದು ಸಂಶಯ ಕಾಡ್ತಾ ಇದೆ, ನೀವು ಅಲ್ಲಿನ ಪರಿಸ್ಥಿತಿ ಬಗ್ಗೆ ಅವರಿಗೆ ಮೆಸೇಜ್ ಕೊಡ್ತಾ ಇದ್ರಿ, ಅವರಿಗೆ ಇನ್ಫಾರ್ಮೇಶನ್ ಮಾಡ್ತಾ ಇದ್ರಿ, ಆದ್ರೂ ಕೂಡ ಅಲ್ಲಿಂದ ಸ್ಪಂದನೆ ಸಿಗ್ತಾ ಇರ್ಲಿಲ್ಲ ಹಾಗಿದ್ರೆ ಅಂತ ಹೇಳಿ. ಹೌದು ಸರ್, ಅಲ್ಲಿ ಸ್ಪಂದನೆ ಸಿಗ್ತಿರ್ಲಿಲ್ಲ ಅವ್ರಿಗೆ. ಆಲ್ಮೋಸ್ಟ್ ಇದು ಅವರ ಟೋ ಮಾಡಿಕೊಂಡು ಹೋಗ್ಲಿ, ನಮ್ಮ ಮ್ಯಾನ್ ಪವರ್ ಅನ್ನು ಸೇವ್ ಮಾಡ್ಬೇಕಿತ್ತು ಸರ್ ಫಸ್ಟ್. ಅವರು ಮ್ಯಾನ್ ಪವರ್ ನ ಮೇಲೆ ಅವ್ರ ಟೆನ್ಷನ್ ಇರ್ಲಿಲ್ಲ ಅವರಿಗೆ, ನಾವು ಏನಾದ್ರೂ ಆಗ್ಲಿ, ಯಾಕಂದ್ರೆ ಇಲ್ಲದೆ ಯಾರು ಬಿಟ್ಟು ಹೋಗುದಿಲ್ಲ ಸರ್ ಆ ಟೈಮಲ್ಲಿ. ನಮ್ಮನ್ನು ಧರ್ತಿ ಅವ್ರು ನಾವು ಆಲ್ಮೋಸ್ಟ್ ರೀಫ್ಗೆ ಟಚ್ ಆಗುವ ಟೈಮಲ್ಲಿ 3:30 ಟೈಮಲ್ಲಿ ಒಂದು ಧರ್ತಿ ಅವ್ರದ್ದು ಒಂದು ಟಗ್ ಬೋಟ್ ಆಲ್ಮೋಸ್ಟ್ ನಮ್ಮನ್ನು ನೋಡ್ತಿತ್ತು ಸರ್. ಬೆಂಗ್ರೆ ಸೈಡ್ ಅಲ್ಲಿ ಒಂದು ಬ್ರೇಕ್ ವಾಟರ್ ಉಂಟು, ಅದರಲ್ಲಿ ಆಲ್ಮೋಸ್ಟ್ ನಮ್ಮನ್ನು ನೋಡ್ತಿದ್ದೆ ಅವರು. ನಾವು ಕೂಡ ಎನಿಸಿದ್ದೆ ಅವ್ರು, ನಾವು ನಮ್ಮ ಫ್ರೆಂಡ್ ಅದು ನಮ್ಮನ್ನು ನೋಡ್ತುಂಟು, ನಮ್ಮ ಆಚೆ ಬರ್ಬೋದು ಎನಿ ಟೈಮ್, ರಕ್ಷಣೆ ಮಾಡ್ತಾರೆ ನಿಮಗೆ ಹೋಗ್ಸಿತ್ತು, ನಮ್ಮನ್ನು ರಕ್ಷಣೆ ಮಾಡ್ಬೋದು. ನಮ್ಮ ಸ್ಟರ್ನ್ ಅಲ್ಲಿ ಬೊಲಾಡ್ ಇತ್ತು, ಬೊಲಾಡಿಗೆ ಒಂದು ರೋಪ್ ಹಾಕಿ ಅವರು ಎಲ್ಲಿದ್ರು ಕೂಡ ಬರ್ತದೆ ನಮ್ಮದು, ಅಲ್ಲಿಂದ ಆ ಪ್ಲೇಸ್ ಇಂದ ಹೊರಗೆ ಬರ್ತಿತ್ತು ನಮಗೆ ಗೊತ್ತಾಗ್ತದೆ ಸರ್. ಆ ಪ್ಲೇಸ್ ಇಂದ ಹೊರಗೆ ಬರ್ತಿತ್ತು, ಎಷ್ಟು ಅಲೆ ಬಿದ್ರು ಕೂಡ. ಟಗ್ ಬೋಟ್ ಇದು ಇಂಜಿನ್ ತುಂಬಾ ಫೋರ್ಸ್ಫುಲ್ ಇಂಜಿನ್, ಅದ್ ನಮ್ಮನ್ನು ಒಮ್ಮೆಗೆ ಹೊರಗೆ ತೆಗೆದ್ರೆ ನಾವು ಉಳ್ಳಾಳದಲ್ಲಿ ಹೋಗಿ ಗ್ರೌಂಡಿಂಗ್ ಆಗ್ಬೋದಿತ್ತು ಸರ್. ರೀಫ್ರ ಇಂದ ನಮಗೆ ಪ್ರಾಬ್ಲಮ್ ಇರುತ್ತೆ, ಯಾಕಂದ್ರೆ ಒಂದು ಸೈಡಿಂದ ಕಲ್ಲು ಉಂಟು ನಮಗೆ ಆರ್ಲಿಕ್ಕೆ ಆಗುದಿಲ್ಲ, ಇನ್ನೊಂದು ಸೈಡಿಂದ ಅಪೋಸಿಟ್ ನಮಗೆ ಅಲೆಗಳು ಬೆಳೆಗಳು. ನಾವು ಅಲೆಗೆ ತಕ್ಕ ಆರಿದ್ರೆ ನಾವು ಸೀದಾ ಬಾರ್ಜಿನ ಅಡಿಗೆ ಹೋಗ್ತಿದ್ವಿ. ಬಾರ್ಜಿನ ಅಡಿಯಲ್ಲಿ ಕಲ್ಲ ಉಂಟು ಸರ್, ಕಲ್ಲ ಅಂತ ಹೇಳ್ತೇವೆ ನಾವು ತುಳುವಲ್ಲಿ, ಅದುಂಟು ಸರ್, ಅದು ನಮಗೆ ಭಯ ಹಾಕಲ್ಲ ಅಂತ ಹೇಳ್ತೇವೆ ನಾವು. ಅದು ನಮಗೆ ಹೊಡಿದ್ರೆ ನಾವು ಆನ್ ಸ್ಪಾಟ್ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಆನ್ ಸ್ಪಾಟ್ ನಾವು ಬ್ಲೀಡಿಂಗ್ ಆಗಿ ಎಲ್ಲಿಂದ ಎಲ್ಲಿಗೆ ಆಗುದು ಸರ್, ಏನ್ ಕೂಡ ಆಗ್ಬೋದು ಆ ಪೊಸಿಷನ್ ಅಲ್ಲಿ. ಹಾಗೆ ನಮಗೆ ಆರ್ಲಿಕ್ಕೆ ಆಗುದಿಲ್ಲ ಸರ್, ಅವ್ರ ಆ ಪೊಸಿಷನ್ ಇಂದ ನಮ್ಮನ್ನು ಹೊರಗೆ ತರ್ಬೋದಿತ್ತು ಸರ್. ಟಗ್ ಬೋಟ್ ನವರು ಅವರ ಹೆಲ್ಪ್ ಅವರಿಗೆ ಬರ್ಲಿಲ್ಲ ಸರ್ ಆ ಟೈಮ್. ಎಸ್ ಮೊಹಮ್ಮದ್ ಮುಖಚರ್, ಇದನ್ನೆಲ್ಲ ಗಮನಿಸಿದಾಗ ಏನ್ ಹೇಳ್ತಾ ಇದ್ದೀರಾ? ಯಾಕಂದ್ರೆ ಒಂದ್ ಕಡೆ ಸ್ಪಷ್ಟವಾಗುತ್ತೆ, ಅದನ್ನ ಮುಳುಗಿಸುವಂತಹ ಪ್ಲಾನಿಂಗ್ ಅಲ್ಲೇ ಕಂಪನಿ ಇದ್ದೇ ಕಂಡು ಬರ್ತದೆ. ಯಾಕಂದ್ರೆ ಒಂದ್ ಕಡೆ ಕಾಮಗಾರಿ ಮುಗ್ದು 26 ಮುಗ್ದಿದೆ, ಆದ್ರೂ ಕೂಡ ತಡವಾಗಿ ಅಲ್ಲಿ ನಿಲ್ಲಿಸ್ತಾರೆ, ಅದು ಒಂದು ತಪ್ಪು. ಮತ್ತೊಂದ್ ಕಡೆ ತಮಗೂ ಕೂಡ ಗೊತ್ತಿದೆ ಅಲ್ಲಿನ ಸ್ಥಳೀಯರು, May 20 ಕಡಲಿನ ಅಲೆಗಳ ಅಬ್ಬರ ಯಾವ ರೀತಿ ಆಗಿತ್ತು. ಅಲ್ಲಿನ ಸ್ಥಳೀಯರು ಹೇಳ್ತಾರೆ ಈ ಬಾರಿ ಎಲ್ಲಾ ಮುಳುಗಿ ಹೋಗುವಂತಹ ಸಾಧ್ಯತೆ ಇದೆ, ಅಷ್ಟು ಹೆದರಿಕೆ ಆಗ್ತಿದೆ, ಈ ಬಾರಿ ಕಡಲಿನ ಅಬ್ಬರ ಜೋರಾಗಿದೆ, ಜಾಸ್ತಿ ಆಗಿದೆ ಅಂತೇಳಿ, ಅದು ಕೂಡ ಗೊತ್ತಿರುವಂತ ವಿಚಾರ. ಇವೆಲ್ಲವೂ ಕೂಡ ತಿಳಿದು ಕೂಡ ಈ ರೀತಿಯ ಬೇಜವಾಬ್ದಾರಿ ಮೆರಿತಾರಂತಿದ್ರೆ ಎಲ್ಲ ಒಂದ್ ಕಡೆ ಇನ್ಸೂರೆನ್ಸ್ ವಿಮೆ ಹಣವನ್ನು ಪಡೆಯುವಂತಹ ತಂತ್ರಗಾರಿಕೆಯನ್ನ ಕಂಪನಿ ಹಿಡಿದಿದೆ, ಆದ್ರೆ ಕಾರ್ಮಿಕರ ಜೀವಕ್ಕೆ ಮಾತ್ರ ಬೆಲೆ ಇಲ್ಲ ಸ್ಥಿತಿಯನ್ನ ಕಂಪನಿ ವರ್ತನೆಯನ್ನ ತೋರಿದೆ ಅನ್ನುವಂತ ಸ್ಪಷ್ಟವಾಗ್ತಾ ಇದೆ. ಏನ್ ಹೇಳ್ತೀರಾ ಮುಖಚರ್? ಇದಕ್ಕೆ ನಾವು ತಿಳಿದ ಪ್ರಕಾರ ಇದು ಬಹಳ ಒಂದು ಅಧ್ಯಯನ ಮಾಡಬೇಕು, ಮತ್ತು ಇದಕ್ಕೆ ಕರ್ನಾಟಕದ ಆಹಾರ ಸಚಿವರಾದಂಥ ಯು ಟಿ ಖಾದರ್ ಸಾಹೇಬ್ ಇದನ್ನು ಒಂದು ಸಮಗ್ರ ತನಿಖೆ ಮಾಡಿ ಒಂದು ವರದಿಯನ್ನು ಕೊಟ್ಟರೆ ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಹೇಳಿ ಗೊತ್ತಾಗ್ತದೆ. ಎಕ್ಸಾಕ್ಟ್ಲಿ, ಬಹುಶಃ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು, ಕಂಪನಿ ವಿರುದ್ಧ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಸಮಗ್ರ ತನಿಖೆ ಕೂಡ ಆದೇಶವನ್ನು ತನಿಖೆ ಒಂದು ಮಾಡಿದರೆ ಅದು ಸಾಧಾರಣ ನಮಗೆ ಅದರ ಪಿಕ್ಚರ್ ಒಂದು ರಿಯಲೈಸ್ ಆಗ್ಬೋದು. ಮತ್ತೊಂದು ಕಡೆ ಇದು ಈ ಹಿಂದಿನ ಅವಘಡಗಳನ್ನು ಕೂಡ ನಾವು ಗಮನಿಸ್ತಾ, ಇದೊಂದು 5-6 ಅವಘಡ ಅಲ್ಲಿ ಆಗಿರುವಂತದ್ದು, ಆ ಹಿಂದೆ ಆಗಿರುವಂತ ಅವಘಡ ಕೂಡ ಗಮನಿಸಿದಾಗ, ಸೊ ಇಡೀ ಇನ್ಸಿಡೆಂಟ್ ಅಲ್ಲಿ ನಾವು ಏನು ಪಾಠವನ್ನು ಕಲಿಬೇಕಂತ ಹೇಳಿ ಮುಖಚೇರಿ ಅವರು, ತಮ್ಮ ಪ್ರಕಾರ ಈ ಎಲ್ಲ ಇನ್ಸಿಡೆಂಟ್ ಅನ್ನು ಗಮನಿಸಿದಾಗ, ಒಂದ್ ಕಡೆ ಇಲಾಖೆಗಳ ಇದ ಅಥವಾ ಮತ್ತೊಂದ್ ಕಡೆ ಆ ಬೇಜವಾಬ್ದಾರಿನ ಅಥವಾ ಕಂಪನಿಗಳು ಜವಾಬ್ದಾರಿ ವಹಿಸಿಕೊಳ್ಬೇಕಾ, ಮತ್ತೊಂದ್ ಕಡೆ ಅವತ್ತಿನಿಂದ ಬೇಡಿಕೆ ಇರುವಂತದ್ದು ಆ ಹೆಲಿಕಾಪ್ಟರ್ ನ ಬೇಡಿಕೆ ಕೂಡ ಇರುವಂತದ್ದು, ಇದರ ಬಗ್ಗೆ ಕೂಡ ಚರ್ಚೆಗಳು ನಡೀತಾ ಇದೆ. ಎಸ್, ನಾನು ಶೋಭಿತ್ ಅವರ ಹತ್ರ ಕೇಳುದಾದ್ರೆ ಆ ಇಡೀ ಘಟನೆಯ ಇನ್ಸಿಡೆಂಟ್ ಅನ್ನು ಗಮನಿಸಿದಾಗ, ಏನು ತಣ್ಣೀರು ಬಾವಿಯ ಮುಳುಗು ತಜ್ಞರು ಅವರು ಕೂಡ ನಾಳೆಯ ದಿವಸ 5 ಕೂಡ ನಮ್ಮ ಜೊತೆ ಲೈವ್ ಅಲ್ಲಿ ಜಾಯ್ನ್ ಆಗ್ತಾರೆ, ಆ 5 ಕೂಡ ಇಂಟ್ರೊಡ್ಯೂಸ್ ಮಾಡಿಕೊಡ್ಲಿಕ್ಕಿದ್ದೇವೆ ನಾವು. ಯಾಕಂದ್ರೆ ಇವತ್ತು ಹಲವಾರು ಜೀವಗಳನ್ನು ಉಳಿಸಿದಂತ ಒಂದು ದೊಡ್ಡ ಕೀರ್ತಿ ಇದೆ, ಅದು ತಣ್ಣೀರು ಬಾವಿಯ ಯುವಕರ ಜಾವೇದ್ ಮತ್ತು ತಂಡದವರಿಗೆ ಸಲ್ಲಬೇಕಾಗುತ್ತೆ. ಸೊ ಇಡೀ ಇನ್ಸಿಡೆಂಟ್ ಅನ್ನು ಗಮನಿಸಿದಾಗ ಶೋಭಿತ್ ಅವರೇ, ಈ ಒಂದು ರೆಸ್ಕ್ಯೂ ಅಲ್ಲಿ ತಮಗೆ ಸಹಕಾರ ಕೊಟ್ಟ ಯಾರನ್ನೆಲ್ಲ ಸ್ಮರಿಸೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ ಶೋಭಿತ್. ಸರ್, ಫಸ್ಟ್ ನಮ್ಮ ಕೋಸ್ಟಲ್ ಗಾರ್ಡ್ ಅನ್ನೋರು ನಮಗೆ ತುಂಬ ಒಳ್ಳೇದು ಮಾಡಿದ್ದಾರೆ ಕೋಸ್ಟಲ್ ಗಾರ್ಡ್, ಮತ್ತು ಉಳ್ಳಾಳದಿಂದ ನಮಗೆ ತುಂಬ ಸಪೋರ್ಟ್ ಇತ್ತು ಸರ್. ಉಳ್ಳಾಳದ ನಮ್ಮಲ್ಲೇ ನಮ್ಮ ಅಲ್ಲಿದು ಪರಿಸರದವರು ತುಂಬ ಸಪೋರ್ಟ್ ಇದ್ದರು. ಮತ್ತು ನನ್ನ ತಂದೆಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದ್ದು ಉಳ್ಳಾಳದವ್ರಿಗೆ ನಾನು ಕಾಲ್ ಮಾಡಿದ್ದೇನೆ, ಮತ್ತು ಸುಧೀರ್ ಉಳ್ಳಾಳ ಅಂತ ಅವ್ರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಆ ಟೈಮಲ್ಲಿ. ಸುಧೀರ್ ಉಳ್ಳಾಳ, ಸಂದೀಪ್ ಅವರೆಲ್ಲ ಕಾಲ್ ಮಾಡ್ತಿದ್ರು. ಮತ್ತು ಯು ಟಿ ಖಾದರ್ ನಮಗೆ 1 ರಾತ್ರಿ ಕಾಲ್ ಮಾಡಿ ಹೇಳಿದ್ದಾರೆ ಕೋಸ್ಟಲ್ ಗಾರ್ಡ್ಗೆ ನಾವು ಹೇಳಿದ್ದೇವೆ, ನಾನು 5:30 ಹೋಗ್ತಿದ್ದೇನೆ ಕೋಸ್ಟಲ್ ಗಾರ್ಡ್ ಆಫೀಸ್ಗೆ, ನಿಮಗೆ ನಿಮ್ಮನ್ನು ಬಚಾವ್ ಮಾಡ್ತೇವೆ ನಾವು ಅಂತ ಯು ಟಿ ಖಾದರ್ ಹೇಳಿದ್ದಾರೆ ನಮಗೆ. ಮತ್ತು ಆ ಟೈಮಲ್ಲಿ ಎಲ್ಲರದ್ದು ಕಾಲ್ ಬರ್ತಿತ್ತು, ನಮ್ಮ ಬೆಂಗ್ರೆಯಿಂದ ಕೂಡ ಕಾಲ್ ಬರ್ತಿತ್ತು, ಬೆಂಗ್ರೆಯಿಂದ ಫ್ರೆಂಡ್ಸ್ನವರು ಮತ್ತು ಬೆಂಗ್ರೆ ಅವರು ಹೇಳ್ತಿದ್ರು ನಾವು ಕೂಡ ಬೋಟ್ ತರ್ತೇವೆ, ನೀ ಏನೇ ಅದರಬೇಡ, ನಿಮ್ಮನ್ನೆಲ್ಲ ಬಚಾವ್ ಮಾಡ್ತೇವೆ ನಾವು ಅಂತ ಹೇಳ್ತಿದ್ರು. ಎಷ್ಟು ಹೇಳ್ತಿದ್ರು ಸರ್, ಏನು ಬಾರ್ಜ್ನ ಮುಳುಗಡೆ ಆದರೆ ಜಲಚರಗಳು ಸಾಯುತ್ತೆ, ಅಷ್ಟು ತಡೆಗೋಡೆ ಕಾಮಗಾರಿ ವ್ಯರ್ಥ ಆಗುತ್ತೆ, ಇಷ್ಟು ಕೋಟಿ ರೂಪಾಯಿ ಹಾಳಾಗುತ್ತೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಇವತ್ತು ಬಂದಂತ ಮಾಹಿತಿ ಪ್ರಕಾರ ಮುಂಬೈನಿಂದ ತಂಡ ಆಗಮಿಸಿದೆ ಅಂತೇಳಿ, ತಮಗೆ ಗೊತ್ತಿರುವಂತ ಮಾಹಿತಿ ಪ್ರಕಾರ ಆ ಬಾರ್ಜನ್ನ ಮೇಲಕ್ಕೆತ್ತಲಿಕ್ಕೆ ಎಷ್ಟು ಸಮಯ ಬೇಕಾಗ್ಬೋದು ಅಂತೇಳಿ ಮೊಹಮ್ಮದ್ ಮುಖಚರಿ ಅವರೇ?
ಅದು ನಾವು ಅದ್ರ ಬಗ್ಗೆ ಏನು ವಿಶೇಷ ಇದು ಮಾಡಲಿಲ್ಲ. ಆದ್ರೆ ನೀವು ಹೇಳಿದ ಹಾಗೆ ಬೊಂಬೈಯಿಂದ ತಜ್ಞರ ತಂಡ 8 ಮಂದಿಯ ತಂಡ ಆಗಮನವನ್ನು ಮಾಡಿ ಅದನ್ನು ಯಾವ ರೀತಿ ಎಸ್ಕೇಪ್ ಮಾಡಬಹುದು, ಆಮೇಲೆ ಅದಕ್ಕೆ ಬೇಕಾದಂತಹ ಪುನಃ ಟಗ್ಗನ್ನ ತರಬೇಕು, ಅದು ಕೂಡ ಬೊಂಬೈಯಿಂದ ಬಂದಾಗಬೇಕು. ಇಷ್ಟು ಮಾಹಿತಿ ನಾನು ತಿಳ್ಕೊಂಡಿದ್ದೇನೆ. ಶೋಭಿತಾ ಅವರು ಈಗ ಏನು ಕಾರ್ಯಾಚರಣೆಯಲ್ಲಿ ಬದುಕಿ ಬಂದವರು ಅವರ ಊರಿಗೆ ಮರಳಿಸುವಂತ ಕೆಲಸ ಆಗಿದೆ ಅಥವಾ ಮಂಗಳೂರಿನಲ್ಲಿ ಉಳ್ಕೊಂಡಿದ್ದಾರ, ಮತ್ತೊಂದ್ ಕಡೆ ಅದ್ರ ಬಗ್ಗೆ ಯಾವ ರೀತಿ ಮಾಹಿತಿ ಲಭ್ಯವಾಗ್ತಾ ಇದೆ, ಏನು ಬಾರ್ಜುನ ಅದನ್ನ ಮೇಲಕ್ಕೆತ್ತುವ ಬಗ್ಗೆ ಅಂತೇಳಿ? ಸರ್, ನಿನ್ನೆ ಇವತ್ತು ಬೆಳಿಗ್ಗೆ ಯಾರೆಲ್ಲ ಸೇವ್ ಆಗಿದ್ದಾರೆ ಅವರು ರೂಮ್ ಮಾಡಿ ಸುರತ್ಕಲ್ಲಿದ್ದಾರೆ. ಹಾಗೆ ನನಗೆ ಅವರು ಹೇಳಿದ್ದಾರೆ ನಮ್ಮ ಬ್ಯಾಗ್ ಒಂದು ಏನಾದ್ರೂ ಮಾಡಿ ಅದನ್ನು ಸೇವ್ ಮಾಡಿ ಒಂದು, ಯಾಕಂದ್ರೆ ಲೈಫ್ ಕ್ರಾಫ್ಟ್ ಅಲ್ಲಿ ಎಲ್ಲರದು ಬ್ಯಾಗ್ ಇತ್ತು, ಆಲ್ಮೋಸ್ಟ್ ಒಂದು 11 ಜನರ ಬ್ಯಾಗ್ ಇತ್ತು, ಎಲ್ಲವನ್ನು ನಮ್ಮ ಬೆಂಗರೆ ಅವರು ಸೇವ್ ಮಾಡಿದ್ದಾರೆ ಅಂತ ಮಾಹಿತಿ. ಬೆಂಗರೆಯ ಥೋಮಸ್ ಮತ್ತೆ ಅರುಣ್ ಅವರೆಲ್ಲ ಸೇರಿ ಮತ್ತೆ ಕಡಲ ಅಲ್ಲಿ ಕರಾವಳಿ ಪಡೆಯವರು ಎಲ್ಲ ಸೇರಿ ಆ ಬ್ಯಾಗ್ ಅನ್ನು ತೆಗೆದುಕೊಟ್ಟಿದ್ದಾರೆ. ಇವತ್ತು ಎಲ್ಲರದು 10-11 ಗಂಟೆಗೆ ಎಲ್ಲರ ಬ್ಯಾಗ್ ಸಿಕ್ಕಿದೆ. ಇವತ್ತು ಎಲ್ಲ ತುಂಬಾ ಖುಷಿಯಲ್ಲಿದ್ದಾರೆ. ನಾನು ಹೇಳಿದೆ ಅವ್ರದ ಈಗ ಎಲ್ಲ ನಿಮ್ಮದು ಡಾಕ್ಯುಮೆಂಟ್ ಸಿಕ್ಕಿದೆ, ನೀವು ಯಾವಾಗ ಹೋಗುದು ಅಂತ ಕೇಳುವಾಗ ಅವ್ರು ಹೇಳಿದ್ರು ನಮ್ಮ ಕಂಪನಿ ಟಿಕೆಟ್ ಮಾಡ್ತಿದೆ, ಹಾಗೆ ನಮ್ಮ ಸ್ಯಾಲರಿದೆಲ್ಲ ಮಾತನಾಡ್ತಿದ್ದಾರೆ, ಹಾಗೆ ನಾವು ಹೋಗುವ ಬೇಗನೆ ಹೋಗ್ತಿದ್ದೇವೆ ನಾವು ಅಂತ ಹೇಳಿದ್ದಾರೆ ಸರ್. ಆಮೇಲೆ ಯಾವುದು ಧರ್ತಿ ಅಂತ ಕಂಪನಿ ನಮಗೆ ಇಲ್ಲಿ ರೀಫ್ ಮಾಡಿದ್ದಾರೆ, ನಮ್ಮತ್ತೆ ಹೇಳ್ತಿದ್ರು ನೀವೀಗ ಡ್ರೈಡಾಕಿಗೆ ಹೋಗಿ, ಇದರಿಂದ ಬಾರ್ಜಿ ಡ್ರೈಡಾಕಿಗೆ ಹೋಗ್ತದೆ ಮುಂಬೈಗೆ, ಅಲ್ಲಿಂದ ಗುಜರಾತಿಗೆ ನಾವು ಜಫರಾಬಾದ್ ಅಲ್ಲಿ ಇನ್ನೊಂದು ರೀಫ್ ಮಾಡ್ತಿದ್ದೇವೆ, ಇದೇ ಬಾರ್ಜ್ ಅಲ್ಲಿ ಕೂಡ ಬರ್ತುಂಟು ಅಂತ ಹೇಳ್ತಿದ್ರು ಸರ್ ಜಫರಾಬಾದಿಂದ. ಅಂದರೆ ಮೋಹನ್ ಕರ್ಕೇರ್ ಅಂತ ಅವ್ರು ನನಗೆ ತುಂಬ ಸಪೋರ್ಟ್ ಆಗಿದ್ದರು ಸರ್. ನನಗೆ ಒಂದೊಂದು 10-10 ನಿಮಿಷ ಬಿಟ್ಟು ಕಾಲ್ ಮಾಡಿ ಕೇಳ್ತಿದ್ರು ಏನಾಗ್ತುಂಟು ಶೋಭಿತ್ ನಾವು ಬೋಟ್ ಕಳಿಸ್ಬೇಕಾ, ಹಾಗೆ ನಾನು ಅವ್ರು ಕಳಿಸುವಾಗ ಕಳಿಸಿ ಅಂತ ಹೇಳುವ ಎಲ್ಲಿ ಕೂಡ ಆಗುದಿಲ್ಲ, ಯಾಕಂದ್ರೆ ಮಾಸ್ಟರ್ನ ಪರ್ಮಿಷನ್ ಇಲ್ಲದೆ ನಾವು ಯಾರನ್ನು ಕೂಡ ಅವರ ಬೆಂಗರೆ ಬೋಟಿಗೆ ಹಾಕ್ಲಿಕ್ಕೆ ಚಾನ್ಸಸ್ ಇಲ್ಲ, ಯಾಕಂದ್ರೆ ಮಾಸ್ಟರ್ ನಾವಿಗೆ ಹೇಗೆ ಹೇಳ್ತಾರೆ ಕೇಳ್ಬೇಕಾಗ್ತದೆ ಆ ಪೊಸಿಷನ್ ಅಲ್ಲಿ. ಕೋಸ್ಟಲ್ ಇಂಡಿಯನ್ ಕೋಸ್ಟ್ ಗಾರ್ಡ್ ಬಂದದ್ದು ನಮ್ಮನ್ನು ಕಾಪಾಡ್ಲಿಕ್ಕೆ, ಅವರ ಎಗೇನ್ಸ್ಟ್ ನಮಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗೆ ಮೋಹನ್ ನಾನು ಅಂಕಲ್ ಕರೆಯೋದು ಅವ್ರನ್ನ, ಮೋಹನ್ ಅಂಕಲ್ ಅಂತ ಹೇಳಿದೆ ನಾನು ಸರ್. ಅಂಕಲ್ ಈಗ ಇನ್ನೊಂದು ಬೋಟ್ ಬಂದ್ರೆ ಒಳ್ಳೇದಿತ್ತು, ನಮಗೆ ಲಗೇಜ್ ಉಂಟು, ನಮ್ಮದು ತುಂಬಾ ಸರ್ಟಿಫಿಕೇಟ್ ಅಲ್ಲಿ ಉಂಟು. ಆ ಟೈಮಲ್ಲಿ ಅವ್ರು ಹೇಳಿದ್ರು ಪೊಲೀಸ್ ಕರಾವಳಿ ಪಡೆಯ ಬೋಟ್ ನಾವು ಕಳಿಸಿದ್ದೇವೆ, ಕರಾವಳಿ ಪಡೆಯವರು ಅಷ್ಟು ಸ್ಪೀಡಲ್ಲಿ ಬಂದರು ನಮ್ಮ ಆಚೆ, ಅವರಿಗೆ 3 ಕಡಲ ಸಿಕ್ಕಿದೆ ಆ ಆಫೀಸರ್ಗೆ, ಒಂದು ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಅವರ ಕಡಲಲ್ಲಿ ಅವ್ರು ಹೇಳಿದ್ರು 4ನೇ ಕಡಲ ಏನೋ ಸಿಕ್ತಿದ್ರೆ ಗಂಗಾರೆಡ್ಡಿ ಎನ್ನುವರು ಅವರು ಸರ್ ಆಫೀಸರ್. ಹಾಗೆ ಅವರಿಗೆ 4ನೇ ಕಡಲ ಏನೋ ಸಿಕ್ತಿದ್ರೆ ಎಲ್ಲಿಕ್ಕೆ ಆಗ್ತಿರಲಿಲ್ಲ ಅವರ ಪೊಸಿಷನ್, ಅದು ಕೂಡ ಭಾರಿ ಧೈರ್ಯ ಮಾಡಿ ಅವರನ್ನು ತೆಗೆದಿದ್ದಾರೆ ಸರ್. ಅದು ಯಾಕಂದ್ರೆ ಅಲ್ವೆ ಬಾಗಿಲನ್ನು ತೆಗೆಯೋದು ಅಂದ್ರೆ ಇಂಪಾಸಿಬಲ್ ಆ ಟೈಮಲ್ಲಿ, ಆದ್ರೂ ಅವ್ರು ತೆಗೆದು ಅದರೊಟ್ಟಿಗೆ ಜಾವಿ ಟೀಮ್ನವ್ರು ಬಂದಿದ್ರು, ಇಂಡಿಯನ್ ಕೋಸ್ಟ್ ಗಾರ್ಡ್ ನ ಸ್ವಿಮ್ಮರ್ಸ್ ಇದ್ರು ಅವರ ಕೋಸ್ಟ್ ಗಾರ್ಡ್ ವೆಸಲಲ್ಲಿ, ಅವರ ಸಂಬಂಧ ನೀರಿಗೆ ಯಾರಲಿಲ್ಲ ಅಷ್ಟು ಟ್ರೈನ್ ಸ್ವಿಮ್ಮರ್ಸ್ ಅವರು, ಆದ್ರೂ ಜಾವಿ ಟೀಮ್ನವರು ನೀರಿಗೆ ಯಾರಿ ನಮ್ಮನ್ನು ಬಚಾವ್ ಮಾಡಿದ್ದಾರೆ ಸರ್. ಅವರಿಗೊಂದು ನಮ್ಮ ನಮಸ್ಕಾರ ಕೊಡ್ಲೇಬೇಕು ಸರ್ ಅವರಿಗೆ, ಜಾವಿ ಟೀಮ್ನವರಿಗೆ. ಈಗ ಪ್ರಮುಖ ವಿಚಾರ, ಹೆಲಿಕಾಪ್ಟರ್ ಕಾರ್ಯಾಚರಣೆ ಅಥವಾ ರೆಸ್ಕ್ಯೂ ಇರ್ತಾ ಇದ್ರೆ ಇಷ್ಟು ಕಷ್ಟ ಆಗ್ತಿತ್ತಾ ತಮ್ಮ ಪ್ರಕಾರ ಅಂತೇಳಿ? ಸರ್, ಹೆಲಿಕಾಪ್ಟರ್ ಬರ್ತಿದ್ರೆ ಕಷ್ಟ ಆಗ್ತಿರ್ಲಿಲ್ಲ ಸರ್. ಮತ್ತೆ ಎಲ್ಲಿಗೆ ಆಗುದಿಲ್ಲ ಸರ್, ನಮ್ಮ ಮೇಲೆ ಕ್ರೇನ್ ಇತ್ತು ಸರ್, ನಮ್ಮ ಬಾರ್ಜ್ ಮೇಲೆ ಕ್ರೇನ್ ಉಂಟು. ಅದು ಎನಿ ಟೈಮ್ ಲಿಸ್ಟ್ ಆದ್ರೆ ಹೆಲಿಕಾಪ್ಟರ್ ಕೂಡ ಓಡಿಬಹುದು, ಯಾರು ಏನು ಕೂಡ ಆಗ್ಬಹುದು ಸರ್. ಆ ಟೈಮಲ್ಲಿ ಒಳ್ಳೆ ಆಯ್ತು, ಅವ್ರ ಹೆಲಿಕಾಪ್ಟರ್ ತಂದಿದ್ದು ಕೂಡ ಒಳ್ಳೆ ಆಗ್ತಿತ್ತು, ತರದಿದ್ದು ಕೂಡ ಒಳ್ಳೆ ಆಯ್ತು, ಎಲ್ಲಿಗೆ ಆಗುದಿಲ್ಲ. ಯಾಕಂದ್ರೆ ಲಿಸ್ಟಿಂಗ್ ಯಾವ ಟೈಮ್ ಕೂಡ ಆಗ್ಬಹುದು, ಕಡಲು ಎಲ್ಲಿಗೆ ಆಗುದಿಲ್ಲ ಸರ್. ಅವ್ರ ಮೇಲಿಂದ ಹೆಲಿಕಾಪ್ಟರ್ನವರು ಏನಾದರೂ ನಮಗೆ ಇದು ಹಾಕಿದ ಸ್ಟೆಪ್ಸ್ ಏನೋ ಹಾಕಿ ಕೊಟ್ಟರೆ, ನಾವು ಅದರಿಂದ 10 ಆ ಟೈಮಲ್ಲಿ ಏನೋ ಕ್ರೇನ್ ನಮಗೆ ಬಡಿದ್ರೆ ಈಗ ನಮಗೆ ಒಳ್ಳೆ ಆಯಿತು, 27 ಜನ ರಕ್ಷಣೆ ಆಗಿದೆ. ಆ ಟೈಮಲ್ಲಿ ಏನಾದರೂ ಒಬ್ಬನಿಗೆ ಏನಾದರೂ ಪ್ರಾಬ್ಲಮ್ ಆಗ್ತಿದ್ದು ಕೂಡ ಅದು ಜವಾಬ್ದಾರಿ ಹೆಲಿಕಾಪ್ಟರ್ ತರಿಸಿದವ್ರದ್ದಾಗ್ತದೆ, ಈ ರೀತಿಯಿಂದ ಆಗದ್ದು. ಹಾಗೆ ಹೆಲಿಕಾಪ್ಟರ್ ಸ್ಟ್ಯಾಂಡ್ ಬೈ ಇತ್ತು ಗೋವಾದಲ್ಲಿ, ಅದು ವೆದರ್ ಪ್ರಾಬ್ಲಮ್ ಇರೋದ್ರಿಂದ ಬರಲಿಲ್ಲ ಹೆಲಿಕಾಪ್ಟರ್. ಹಾಗೆ ಯುಟಿ ಕಾದನವರು ಹೇಳ್ತಿದ್ದು ಹೆಲಿಕಾಪ್ಟರ್ ತರುವ ಯೋಜನೆ ಕೂಡ ನಾವು ಮಾಡಿದ್ದೇವೆ. ಮತ್ತೆ ಡಿ ಸಿಗರು ಕಾಲ್ ಮಾಡಿದ್ರು ಆ ಟೈಮಲ್ಲಿ, ಡಿಸ್ಟ್ರಿಕ್ಟ್ ಕಮಿಷನರ್ ಕಾಲ್ ಮಾಡಿದ್ರು, ಮತ್ತೆ ತಹಶೀಲ್ದಾರ್ ಲೋಕಲ್ ಎಲ್ಲರೂ ಕೂಡ ತಮ್ಮ ಹತ್ರನೇ ಕಾಂಟ್ಯಾಕ್ಟ್ ಅಲ್ಲಿ ಇದ್ರ ಶೋಭಿತ್? ಜಿಲ್ಲಾಧಿಕಾರಿಯಿಂದ ಹಿಡಿದು ಸಚಿವರಿಂದ ಹಿಡಿದು ಎಲ್ಲರೂ ಕೂಡ ಎಲ್ಲರೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಸರ್. ಎಲ್ಲರದು ಕಾಲ್ ಬರ್ತಿತ್ತು, ಎಲ್ಲ ರಿಸೀವ್ ಮಾಡಿದೆ ನಾವು, ಎಲ್ಲರ ಹತ್ರ ವಿಷಯನು ಶೇರ್ ಮಾಡಿದ್ದೆ ನಾನು, ಎಲ್ಲ ನಮಗೆ ಸಪೋರ್ಟ್ ಇದ್ರು ಸರ್. ಉಲ್ಲಾಳದಿಂದ ಉಲ್ಲಾಳದ ಬೀಚಿಂದ ಎಲ್ಲ ನಮಗೆ ಕಾಂಟ್ಯಾಕ್ಟ್ ಮಾಡ್ತಿದ್ರು ಸರ್, ಎಲ್ಲ ನಾವು ಕಾಂಟ್ಯಾಕ್ಟ್ ಅಲ್ಲಿ ಇದ್ವಿ ಸರ್. ಓಕೆ, ಎಸ್ ಮೊಹಮ್ಮದ್ ಅವರು, ಈಗ ಒಂದು ಪ್ರಮುಖ ವಿಚಾರ, ಮೀನುಗಾರಿಕೆಗೆ ನಿಷೇಧವನ್ನ ಹೇಳ್ತಾರೆ, ಅಷ್ಟೇ ಅದನ್ನ ಸ್ಟ್ರಿಕ್ಟ್ ಮಾಡ್ತಾರೆ, ಆದ್ರೆ ಈ ವಿಚಾರಕ್ಕೆ ಯಾಕೆ ಇನ್ನೂ ಕೂಡ ಕಟ್ಟುನಿಟ್ಟಾಗಿ ಕಾನೂನು ಪಾಲನೆ ಆಗ್ತಾ ಇಲ್ಲ, ಮೀನುಗಾರಿಕೆ ಇರುವಂತ ನಿಷೇಧ ಈ ವಿಚಾರಕ್ಕೆ ಯಾಕಿಲ್ಲ ಅನ್ನೋ ಪ್ರಶ್ನೆ ಕೂಡ ಹುಟ್ಟಿಕೊಳ್ಳುತ್ತೆ. ಈ ಇನ್ಸಿಡೆಂಟ್ ಇಂದ ನಾವು ಆ ಒಂದು ಪಾಠವನ್ನು ಕೂಡ ಕಲಿಬೇಕು, ಮತ್ತು ಇಲಾಖೆ ವಿಶೇಷವಾಗಿ ಇದ್ರ ಬಗ್ಗೆ ನಿಗಾ ವಹಿಸಬೇಕಾದ ಅಗತ್ಯತೆ ಇದೆ ಅಂತ ಅನಿಸ್ತಾ ಇಲ್ವಾ ಮೊಹಮ್ಮದ್ ಅವರೇ? ಇಲಾಖೆಗಳು ನಿಗಾ ವಹಿಸಬೇಕು. ಎಸ್, ನಾ ಮಾತಾಡ್ತೇನೆ ಈ ನಡುವೆ ಯುಟಿ ಖಾದರ್ ಸಂಪರ್ಕಕ್ಕೆ ಲಭ್ಯವಾಗಿದ್ದಾರೆ. ನಮಸ್ತೆ ಯುಟಿ ಖಾದರ್ ಅವರೇ.
ನಮಸ್ತೆ. ಮೊದಲಾಗಿ ತಮಗೂ ಕೂಡ ಧನ್ಯವಾದ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮೈಸೂರಿನಿಂದ ಆ ತಡರಾತ್ರಿ ಬಂದು ಕೂಡ ನಿರಂತರವಾಗಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಕ್ಕೋಸ್ಕರ ವಿಶೇಷವಾದಂತಹ ವಂದನೆಗಳು ಸಚಿವರಾದಂತಹ ಯು ಟಿ ಖಾದರ್ ಅವರೇ. ಧನ್ಯವಾದ. ಎಸ್, ಈಗ ಪ್ರಮುಖ ವಿಚಾರಕ್ಕೆ ಬರೋದಾದ್ರೆ ಖಾದರ್ ಅವರೇ, ಈ ಕಂಪನಿ ಏನಿದೆ ಮತ್ತು ಒಂದು ಬ್ಲಾಕ್ ಲಿಸ್ಟ್ ಗೆ ಸೇರಿದಂತಹ ದರ್ತಿ ಕಂಪನಿ ಅವರಿಗೆ ಕಾಮಗಾರಿ ಕೊಟ್ಟಿರುವ ಬಗ್ಗೆ ಒಂದು ಮಾತುಗಳು ಕೇಳಿ ಬರ್ತಾ ಇರುವಂತದ್ದು, ಮತ್ತೊಂದ್ ಕಡೆ ಆ ಒಂದು ಬಾರ್ಜ್ ಏನಿದೆ ಇನ್ಸೂರೆನ್ಸ್ ಹಣವನ್ನು ಪಡೆಯೋದಕ್ಕೋಸ್ಕರನೇ ಮುಳುಗಡೆ ಮಾಡುವಂತಹ ಹುನ್ನಾರವನ್ನ ಮಾಡಿದ್ದಾರೆ, ಕಾರ್ಮಿಕರ ಜೀವದ ಮೇಲೆ ಚೆಲ್ಲಾಟ ಆಡಿದ್ದಾರೆ, ಈ ಎರಡು ಮಾತುಗಳು ಸ್ಥಳೀಯರಿಂದ ಮತ್ತೆ ಎಲ್ಲರಿಂದ ಕೇಳಿ ಬರ್ತಾ ಆಗಿದೆ. ಏನ್ ಹೇಳ್ತೀರಾ ಯು ಟಿ ಖಾದರ್ ಅವರೇ? ಅದು ಯಾವ ಕಂಪನಿ ತುಂಬಾನೇ ಗೊತ್ತು, ಯಾಕೆ ನಮ್ಗೆ ಯಾವ ಕಂಪನಿ ಗೊತ್ತಿಲ್ಲ, ಯಾಕಂತ ಇದೆಲ್ಲ ಕೂಡ ನಮ್ಮ ಜನಿವಾದಿಂದ ಕಂಟ್ರೋಲ್ ಆಗಿ ಅಲ್ಲಿಂದ ನೇರವಾಗಿ ಅಂದ್ರೆ ನಮ್ಮ ಎಡಿಬಿ ಯೋಜನೆ ಮುಖಾಂತರ ಇವತ್ತು ಆಗುವಂತದ್ದು. ಇದನ್ನು ಈ ಪ್ಲಾನ್ ಮಾಡಿದ್ರು ಕೂಡ ಎಕ್ಸ್ಪರ್ಟ್ ಕಮಿಟಿ ಬಂದು ಮಾಡಿದ್ದು, ಇದನ್ನ ಸ್ಟೇಟ್ ನ್ಯಾಷನಲ್ ಎಕ್ಸ್ಪರ್ಟ್ ಕಮಿಟಿ ಪುಣೆ ಅವರು ಮೆಡ್ರಾಸ್ ನೋಡಿ ಒಪ್ಪಿಗೆ ಕೊಟ್ಟದ್ದು. ಏನು ಬದಲಾಗ್ಬೇಕಾದ್ರೂ ಕೂಡ ಅವರದೇ ಆಗ್ಬೇಕು, ಮತ್ತೆ ಟೆಂಡರ್ ಡಾಕ್ಯುಮೆಂಟ್ ಎಲ್ಲ ಒಪ್ಪಿ ಇಂಟರ್ನ್ಯಾಷನಲ್ ಟೆಂಡರ್ ಆದ ಕಾರಣಗಳು ಕೂಡ ಜನಿವಾದಿಂದ ಆದಷ್ಟು ಸರಿ ಒಪ್ಪಿಗೆ ಬರೋದು ಅನ್ನೋದು ನಮ್ಗೆ ಗೊತ್ತಿ. ಅದು ನನ್ ಕೂಡ ಮೊನ್ನೆ ಗೊತ್ತಾಗ ಎಷ್ಟು ಏನಂತ ಹೇಳಿ ನನಗೆ ಕೂಡ ಮೊನ್ನೆ ಗೊತ್ತಾದದ್ದು. ಏನಾದ್ರು ಏನು ತನಿಖೆ ಆಗಿ ಇದ್ರೆ ಅವ್ರು ಬರೀ ತನಿಖೆ ಮಾಡಿಕೊಡಿ. ಈ ಪಾರ್ಟಿಯ ಸಂಬಂಧಪಟ್ಟಂತೆ ಯಾಕೆ ಮಳೆಗಾಲದಲ್ಲಿ ಕೂಡ ಇವತ್ತು ಅದನ್ನು ಇಳಿಸಿದ್ರು, ಮತ್ತೆ ಯಾಕೆ ಮಾಹಿತಿ ಕೊಡುತ್ತೆ ಅಂತವಾಯಿತು, ಇದೆಲ್ಲ ವಿಚಾರಗಳನ್ನು ಈಗ ನಮ್ಮ ಪೋಸ್ಟ್ ಸೆಕ್ರೆಟರಿ ಅವರು ಚರ್ಚೆ ಮಾಡ್ತಾರೆ. ಅಲ್ಲಿ ತನಕ ನಮ್ಗೆ ಏನ್ ಕೂಡ ಉಳಿಸಲಿಕ್ಕೆ ಆಗುದಿಲ್ಲ, ಮತ್ತೆ ನಾನು ಏನ್ ಹೇಳಿದ್ರು ಕೂಡ ಸರಿಯಲ್ಲ. ಒಂದು ವಿಚಾರ ಖಾದರ್ ಅವರೇ, ಒಂದು ವೇಳೆ ಕಂಪನಿಯಲ್ಲಿ ತಪ್ಪನ್ನ ಎಸಗಿದ್ದೆ ಅಂತ ಆದ್ರೆ ಖಂಡಿತವಾಗ್ಲೂ ಕಟ್ಟುನಿಟ್ಟಿನ ಕ್ರಮವನ್ನ ಜಾರಿಗೊಳಿಸಲಿಕ್ಕೆ ಆದೇಶ ಮಾಡ್ತೀರಾ? ಖಂಡಿತವಾಗಿ ಸರ್ಕಾರ ಮಾಡೇ ಮಾಡಕ್ಕಾಗಲ್ಲ, ಅದು ನಾನಲ್ಲ ಸರ್ಕಾರ ಮಾಡುವಂತದ್ದು, ಸರ್ಕಾರ ಮಾಡೇ ಮಾಡ್ತದೆ. ಅದು ನಾನೇ ಫಸ್ಟ್ ಹೇಳಿದ್ದೇನೆ ಸೆಕ್ರೆಟರಿ ಹತ್ರ, ಒಂದು ಎನ್ಕ್ವೈರಿ ರಿಪೋರ್ಟ್ ಮಾಡಿ, ಮತ್ತೆ ಜಿಲ್ಲಾಧಿಕಾರಿ ಕೂಡ ಒಂದು ಎನ್ಕ್ವೈರಿ ರಿಪೋರ್ಟ್ ಮಾಡ್ಬೇಕು ಡೀಟೇಲ್ ಆಗಿ. ಮೀನುಗಾರಿಕೆ ನಾವು ಮೀಡಿಯಟ್ಗೆ ಬಿಡುದಿಲ್ಲ, ಬೋಟ್ ಅವರಿಗೆ ಬಿಡುದಿಲ್ಲ, ಇವರಿಗೆ ಒಂದು ವಾರ ನಿಲ್ಲಿಕ್ಕೆ ಯಾರಿಗೆ ಅವಕಾಶ ಕೊಟ್ಟದ್ದು? ಸಮಯ ಮುಗಿದ ಮೇ 26ಕ್ಕೆ ಕಾಮಗಾರಿ ಆದ್ರೂ ಕೂಡ ಯಾಕೆ ಅಂತ ಒಂದು ತಾತ್ಸಾರವನ್ನು ವಹಿಸಿದ್ದಾರೆ ಅನ್ನುವಂತ ಪ್ರಶ್ನೆ ಕೂಡ ಹುಟ್ಟಿಕೊಳ್ತಾ ಆಗಿದೆ. ಖಂಡಿತವಾಗಿ. ಮತ್ತೊಂದ್ ಕಡೆ ಯುಟಿ ಖಾದರ್ ಅವರು, ಈಗೇನು ತಡೆಗೋಡೆ ನಿರ್ಮಾಣ ಕಾಮಗಾರಿ ಆಗಿದೆ, ಅದರಲ್ಲಿ ರೀಫ್ ಗೆ ಹಾನಿ ಆದ್ರೆ, ಒಂದ್ ವೇಳೆ ಏನು ಈಗ ಬಾರ್ಜ್ ಮುಳುಗಡೆ ಆಗಿ ರೀಫ್ ಗೆ ಹಾನಿ ಆದ್ರೆ ಈ ಇಷ್ಟು ಕಾಮಗಾರಿ ವ್ಯರ್ಥ ಆಗ್ಬೋದು ಅಂತ ಅನಿಸ್ತಾ ಇದೆ ತಮ್ಗೆ? ಅದೆಲ್ಲ ಟೆಕ್ನಿಕಲ್ ಮತ್ತು ತಾಂತ್ರಿಕ ಹೇಳ್ಬೇಕು, ಇದ್ರೆ ನಮ್ಗೆ ಅದರ ಬಗ್ಗೆ ಎ ಬಿ ಸಿ ಡಿ ಗೊತ್ತಿಲ್ಲ, ನಾನೇನು ಹೇಳಿಕ್ಕೆ ಸಾಧ್ಯ? ಅಲ್ಲಿ ತೊಂದರೆ ಆಗ್ಬಾರ್ದು. ಮಾಹಿತಿ ಪ್ರಕಾರ ಯಾವ ರೀತಿಯ ಮಾಹಿತಿಯನ್ನ ನೀಡಿದ್ದಾರೆ ಖಾದರ್ ಅವರೇ? ಇದೇನು ಬದಲ ತನಿಖೆಯಲ್ಲಿ ಗೊತ್ತಾಗ್ತದೆ, ರಿಪೋರ್ಟ್ ಕೋರ್ಟ್ ಡಿಪಾರ್ಟ್ಮೆಂಟ್ ನೋಡ್ತಾರೆ, ಅವರು ವರದಿಯನ್ನು ಕೊಡ್ತಾರೆ. ಓಕೆ, ಸೊ ವರದಿಯನ್ನು ಆಧರಿಸಿ ತಪ್ಪೆಸಗಿದ ಕಂಪನಿ ವಿರುದ್ಧ ಕ್ರಮವನ್ನ ಸರ್ಕಾರ ಕೈಗೊಳ್ಳುತ್ತೆ ಅನ್ನುವಂತ ಭರವಸೆಯನ್ನ ಮಾಧ್ಯಮದ ಮೂಲಕ ನೀಡ್ತೀರಿ ಹಾಗಿದ್ರೆ? ಸರ್ಕಾರ ಅದಕ್ಕಾಗಿ ಮಾಡುದು. ಓಕೆ, ಎಸ್, ಥ್ಯಾಂಕ್ ಯು ಸಚಿವರಾದಂತಹ ಯು ಟಿ ಖಾದರ್ ಅವರೇ, ದೈಜಿ ವರ್ಲ್ಡ್ ವಾಹಿನಿ ಜೊತೆ ಮಾತನಾಡಿದಕ್ಕಾಗಿ. ಎಸ್ ಸರ್, ನಾನಾಗ್ಲೇ ಒಂದು ಪ್ರಶ್ನೆಯನ್ನು ಕೇಳಿದೆ, ಮೀನುಗಾರಿಕೆಗೆ ಇರುವಂತಹ ನಿಷೇಧವನ್ನ ಇದಕ್ಕೂ ಕೂಡ ಮಾಡಬೇಕು ಮತ್ತು ಇಂತಹ ಒಂದು ತಾತ್ಸಾರವನ್ನ ಮುಂದುವರಿಸಬಾರದು, ಒಂದು ಇನ್ಸಿಡೆಂಟ್ ಒಂದು ಪಾಠ ಕಲಿಬೇಕಂತೇಳಿ ಏನ್ ಹೇಳ್ತೀರಂತೆ? ಇದರಲ್ಲಿ ಒಂದು ತನಿಖೆ ಅದು ಇದೆಲ್ಲ ನಮ್ಮ ಮಂತ್ರಿಗಳು ಹೇಳಿದರು. ಈ ಒಂದು ಇದರಲ್ಲಿ ಹೆಲಿಕಾಪ್ಟರ್ ಬರಲಿಲ್ಲ, ಮುಂದೆ ಇಂತಹ ಅವಘಡಗಳು ಆಗದ ಹಾಗೆ ನಮ್ಮಲ್ಲಿ ಎಷ್ಟೋ ಮಂದಿ ಮೀನುಗಾರಿಕಾ ಬೋಟ್ಗಳೆಲ್ಲ ಉಂಟು. ಮುಂಚೆ ಇಂತಹ ಒಂದು ಅಪಘಾತಗಳು ಸಂಭವಿಸಿದಾಗ ನಮ್ಮ ಇಲಾಖೆಗಳು ಯಾವ ರೀತಿ ಮುನ್ನೆಚ್ಚರಿಕೆಯನ್ನು ವಹಿಸಿಕೊಳ್ಬೇಕು, ಯಾವ ರೀತಿ ಈಜುಗಾರರನ್ನು ಈ ಕೋಸ್ಟಲ್ ಗಾರ್ಡಲ್ಲಿ ಮತ್ತು ಕರಾವಳಿ ಪಡೆಯಲ್ಲಿ ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಅವರನ್ನು ಅವರಿಗೆ ಒಂದು ಉದ್ಯೋಗ ತರ ಕೊಟ್ಟು ಅವರನ್ನು ಇಟ್ಟುಕೊಳ್ಳುವಂತಹ ಒಂದು ವ್ಯವಸ್ಥೆ, ಅದಕ್ಕೊಂದು ಸ್ಪೆಷಲ್ ಟ್ರೈನಿಂಗ್. ಯಾಕಂತ ಹೇಳಿದ್ರೆ ಈ ಕಡಲ್ ಕೊರತ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇಂಗ್ಲೆಂಡು ವಿದೇಶಗಳಲ್ಲೆಲ್ಲ ಉಂಟು. ಅಲ್ಲಿಂದ ಕೆಲವು ಟೆಕ್ನಿಕಲ್ ನಾಲೆಜನ್ನು ತಂದು ಇಂತಹ ಅವಘಡ ಆಗದ ಹಾಗೆ ಒಂದು ಒಂದು ಅಲ್ಲ ಹೋಗಿದಾರಲ್ಲ ಸರ್ ಒಂದು ಎರಡು ಮೂರು ಸಲ ಪ್ರವಾಸಕ್ಕೆಲ್ಲ ಅದನ್ನು ಅಧ್ಯಯನ ಮಾಡಲಿಕ್ಕೆ ಯಾರು ಅಲ್ಲ ಹೋದಾಗಿತ್ತು ಅಧ್ಯಯನ, ಅದು ಕೂಡ ಕಡಲ್ ಕೊರೆತ ಅಧ್ಯಯನ ಪ್ರವಾಸ ಹೋದಾಗಿತ್ತು ಅದು ವಿದೇಶಕ್ಕೆ ತಾಂತ್ರಿಕ ಇದು ಇದಕ್ಕೆ ಅಂದ್ರೆ ಯಾರು ಹೋದ್ರಕ್ಕೆ ಆಗುದಿಲ್ಲ ಅದಕ್ಕೆ ಸಂಬಂಧಪಟ್ಟ ತಿರು, ಯಾಕಂತಂದ್ರೆ ನಮ್ಗೆ ಪದೇ ಪದೇ ಜೀವ ಹೋಗುವಂತ ಅಪಾಯ ಆಗುವಂತ ಸಂಭವ ಇನ್ನು ಉಲ್ಲಾಳದಲ್ಲಿ. ಯಾಕಂದ್ರೆ ಉಲ್ಲಾಳದ ಕಡಲು ನೋಡಿ, ಈಗ ನಾನು ಈ ಸ್ಥಳಕ್ಕೆ ಬಂದಾಗ ಉಲ್ಲಾಳದ ಕೈಕೋ ಎಂಬ ಪ್ರದೇಶದಲ್ಲಿ ಕಡಲ್ ಕೊರತೆ ತೀವ್ರತೆ ಆಗಿಟ್ಟು ಅಲ್ಲಿ ನಿನ್ನೆ ರಾತ್ರಿ ಎರಡು ಮನೆಗಳು ಹೋಗಿದೆ. ಅದಕ್ಕೆ ಕೂಡ ನಾನು ನಮ್ಮ ಈಗಾಗಲೇ ಮಾತಾಡಿದಂಥ ಮಂತ್ರಿಗಳ ಹತ್ರ ಯು ಟಿ ಖಾದರ್ ಅವರ ಹತ್ರ ಮಾತಾಡಿ ಜಿಲ್ಲಾಧಿಕಾರಿಗಳ ಹತ್ರ ಈಗ ಕಚೇರಿಗೆ ಹೋಗಿ ಬಂದು ಇಲ್ಲಿ ಬಂದು ಕೂತ್ಕೊಂಡಿದೆ. ಜಿಲ್ಲಾಧಿಕಾರಿಗಳು ಹೇಳಿದ್ರು ತುರ್ತು ಕಾಮಗಾರಿಕೆಗೆ ನಾನು ಈಗಾಗಲೇ ಆದೇಶ, ಅಲ್ಲಿ ಹಾಕಿದಂತಹ ತಡೆಗೋಡೆಗಳು ಅದು ಒಂದಕ್ಕೊಂದು ಅದೊಂದು ಆ ಒಂದು ನಿನ್ನೆ ರಾತ್ರಿಯ ಒಂದು ಆ ಒಂದು ಸೀನ್
ಅದು ಇಟ್ ಈಸ್ ಎ ವೆರಿ ಒಂದು ಬಹಳ ಒಂದು ಕರುಣಾಜನಕ. ಯಾಕಂತಂದ್ರೆ ಅಲ್ಲಿ ತುಂಬಾ ಕುಟುಂಬಗಳೆಲ್ಲ ಆ ಕೈಕೋ ಪ್ರದೇಶದಲ್ಲಿ ಕೂಗ್ತಾ ಇದೆ. ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಹಾಗಿರುವಾಗ ಮತ್ತೆ ಪ್ರತಿ ಮಳೆಗಾಲದಲ್ಲೂ ಉಲ್ಲಾಳದಲ್ಲಿ ಏನಾದರೂ ಒಂದು ಆಗ್ಬಾರ್ದು ಅಂತ ಇರುವಾಗ ನಮ್ಮ ಒಂದು ಇದು. ಎಸ್, ಮಾತಾಡ್ತೇನೆ. ಸಾಯಿನಾಥ್ ಬೋಳೂರ್ ಕರೆ ಮಾಡಿದ್ದಾರೆ. ನಮಸ್ತೆ ಸಾಯಿನಾಥ್ ಅವರೇ. ದಯವಿಟ್ಟು ತಮ್ಮ ಟಿವಿ ವಾಲ್ಯೂಮ್ ಅನ್ನು ಮ್ಯೂಟ್ ಮಾಡುವುದು ಸರ್. ಮಾಡಿದ್ದೇನೆ ಸರ್. ಎಸ್ ಸಾಯಿನಾಥ್ ಅವರೇ ಹೇಳಿ. ಏನಿಲ್ಲ ಸರ್, ಇದು ಕಡಲು ಕೊರತ ಅಂತ ನಾವು ಯಾವ ಪ್ರತಿ ವರ್ಷ ಮಳೆಗಾಲದಲ್ಲಿ ಹೇಳ್ತೇವೆ. ಆದ್ರೆ ಒಂದು ಎಂತ ಗೊತ್ತಾ, ನಮ್ಗೆ ಯಶಸ್ವಿಯಾಗಿ ಕಾಣುದು ಅಂದ್ರೆ ಮರವಂತೆ ಒಂದು ಬೀಚ್. ಎಕ್ಸಾಕ್ಟ್ಲಿ. ಅದನ್ನು ನೀವು ನ್ಯಾಷನಲ್ ಹೈವೇ ಸಾವಿರಾರು ಗಟ್ಟಲೆ ಲಕ್ಷ ಗಟ್ಟಲೆ ಗಾಡಿ ದಿವಸಕ್ಕೆ ರನ್ ಆಗ್ತದೆ. ಅದು ಕಡಲ ಬದಿಯಲ್ಲಿ ಎದ್ದು ಉಂಟು. ಅಂತದನ್ನು ನಾವು ಮಾಡಿಕೊಂಡು ಬಂದಂತ ಇದ್ರೆ ಇದನ್ನು ಯಾಕೆ ಮಾಡಬಾರ್ದು ಅಂತ ಹೇಳುದು ನಾವು. ನೋಡಿ, ಒಂದು ಕಡಲ ಬದಿಯಲ್ಲಿ ನಾವು ನಿಲ್ಲುವುದೇ ಒಂದು ತಪ್ಪು. ಅದರಲ್ಲಿ ಎಂತದ ಏನ ಮುಂಚಿನ ಕಾಲದಲ್ಲಿ ಮಾಡಿ ಬಂದದ್ದು ಎಲ್ಲರೂ ಇದ್ದಾರೆ, ಅದು ವಾಸ ಮಾಡ್ತಾ ಇದ್ದಾರೆ, ಎಲ್ಲರೂ ಮಾಡ್ತಾರೆ, ಎಲ್ಲ ಆಗಿ ಹೋಗಿದೆ. ಆದ್ರೆ ಈ ಮಳೆಗಾಲದಲ್ಲಿ ಯಾವಾಗ್ಲೂ ಹಾನಿ ಇದ್ದ ಪ್ರದೇಶವನ್ನು ನಾವು ಹತ್ತಿರ ಸ್ವೀಕರಿಸುವುದು ತಪ್ಪು. ಅದಕ್ಕೆ ನಿಮ್ಮದೆಂತಾದ್ರು ಯಾರ ಹತ್ರ ಆದ್ರೂ ಒಂದು ಮಾಹಿತಿ ಇದ್ರೆ ನಾನು ಬೇಕಾದ್ರೆ ಈ ಫೋನ್ ಅಲ್ಲೆಲ್ಲ ಬಂದು ನಿಮ್ಮ ಹತ್ರ ಯಾರ ಹತ್ರ ಆದ್ರೂ ಒಂದು ಒಳ್ಳೆಯಿಂದ ಮಾತಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಇದು ವರ್ಷಂ ಪ್ರತಿ ಯಾವಾಗ್ಲೂ ಆಗ್ಬಾರ್ದು. ಗೊತ್ತಿದೆ ಸಾಯಿನಾಥ್ ಅವರೇ, ನಾವು ಕೂಡ ಕಳೆದ ವರ್ಷ ಅಲ್ಲಿಗೆ ಹೋಗಿ ಏನು ಸರ್ವೆ ರಿಪೋರ್ಟ್ ಅನ್ನು ಕೂಡ ಮಾಡಿ ಅಲ್ಲಿನ ಎಲ್ಲರನ್ನು ಕೂಡ ಮಾತಾಡಿಸುವ ಪ್ರಯತ್ನ ಕೂಡ ಮಾಡ್ತಾ ಇದ್ದೇವೆ. ತಾವು ಹೇಳಿದ ಹಾಗೆ ಕಡಲ್ ಕೊರೆತ ಅನ್ನುವಂಥದ್ದು ಪ್ರತಿ ಮಳೆಗಾಲ ಬಂದಾಗ ಒಂದು ಟಾಪಿಕ್ ಆಗ್ತದೆ. ಅದು ಮಾಧ್ಯಮದಿಂದ ಹಿಡಿದು ರಾಜಕಾರಣಿಗಳನ್ನು ಹಿಡಿದು ಪ್ರತಿಯೊಬ್ಬರು ಕೂಡ ಒಂದು ಟಾಪಿಕ್ ಆಗಿ ಸೀಮಿತವಾಗಿದೆ ಹೊರತು ಶಾಶ್ವತವಾದ ಪರಿಹಾರ ಇನ್ನೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ವಿಪರ್ಯಾಸದ ಸಂಗತಿ ಸಾಯಿನಾಥ್. ಎಸ್, ಬಹುಶಃ ಸಾಯಿನಾಥ್ ಅವರು ಒಂದು ಮಾಹಿತಿಯನ್ನು ಕೊಡ್ತಾರೆ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ತಾವು ನಮ್ಮನ್ನು ಸಂಪರ್ಕಿಸಬಹುದಂತ ಸಾಯಿನಾಥ್ ಅವರಿಗೆ ಈ ಮೂಲಕ ಹೇಳಿಕೊಳ್ಳುತ್ತಾ ಸಾಕಷ್ಟು ಕರೆ ಬರ್ತಾ ಇದೆ, ತಮ್ಮೆಲ್ಲರ ಕ್ಷಮೆಯನ್ನ ಕೇಳಿಕೊಳ್ತಾ ಇದ್ದೇನೆ. ಇನ್ನು ಸಮಯ ಮೀರ್ತಾ ಇದೆ, ತಮ್ಮ ಕರೆಗಳನ್ನು ಸ್ವೀಕರಿಸ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾ ಶೋಭಿತ್ ಅವರೆ, ಬಹುಶಃ ಇನ್ನೂ ಯಾವುದೇ ವಿಚಾರ ಅಂದ್ರೆ ಈಗ ತಾವು ಆಗ್ಲೇ ಹೇಳಿದ ಹಾಗೆ ದುಬೈಯಲ್ಲಿದ್ರಿ ಮತ್ತೆ ಕುವೈತ್ನಲ್ಲಿದ್ದೀರಿ ಅಂತ ಕೂಡ ಹೇಳಿದ್ರಿ. ಸೊ 42 ದಿವಸದ ಮಟ್ಟಿಗೆ ಇಲ್ಲಿ ಬಂದ್ರಿ, ಸೊ ಊರಲ್ಲೇ ಒಂದು ಕೆಲಸ ಇದಂತ ಇದಕ್ಕೆ ಹೋದ್ರಿ. ಮುಂದಕ್ಕೆ ಏನ್ ಪ್ಲಾನ್ಗಳು ಶೋಭಿತ್ ಅವರೇ? ಸರ್, ಪ್ಲಾನ್ ಹೇಳ್ದಾಗಿಂದ ಫಸ್ಟ್ ಒಂದು ಹೇಳ್ಬೇಕಂತುಂಟು ಸರ್ಕಾರಕ್ಕೆ. ನಮ್ಮ ಆಚೆ ಮಂಗಳೂರು ಉಡುಪಿ ಕಡೆಯಲ್ಲಿ ತುಂಬಾ ಬೋಟ್ ಇದೆ ಸರ್, ತುಂಬಾ ಬೋಟ್ ಇದೆ, ತುಂಬಾ ಜನರು ಸಿಚುವೇಶನ್ ಎಲ್ಲ ತುಂಬಾ ಬ್ಯಾಡ್ ಆಗ್ತದೆ ಕೆಲವು ಟೈಮಲ್ಲಿ. ಅದಕ್ಕೆ ಸರ್ಕಾರದಲ್ಲಿ ಒಂದು ವಿನಂತಿ, ಎನಿ ಟೈಮ್ ಸ್ಟ್ಯಾಂಡ್ ಬೈ ಒಂದು ಹೆಲಿಕಾಪ್ಟರ್ ನಮಗೆ ಆಗಿ ರೆಡಿ ಇರಲಿ. ಯಾಕಂದ್ರೆ ಇಷ್ಟು ಬೋಟ್ ಉಂಟು, ಇಷ್ಟು ಜನಗಳಿದ್ದಾರೆ ಈ ಕಡೆ, ಒಂದು ಸ್ಟ್ಯಾಂಡ್ ಬೈ ಇರಲಿ. ಇವತ್ತು ನಮಗೆ ಆಗಿದೆ ಈ ಸಿಚುವೇಶನ್, ಹಾಗೆ ಬೇರೆ ಯಾವ ಟೈಮ್ ಆಗ್ಬಹುದು, ಚಾನ್ಸಸ್ ಇದೆ. ಯಾಕಂದ್ರೆ ನಮ್ಮ ಕಡಲ ಅಷ್ಟು ಜೋರುಂಟು. ಹಾಗೆ ಒಂದು ಹೆಲಿಕಾಪ್ಟರ್ ನಮಗೆ ಸ್ಟ್ಯಾಂಡ್ ಬೈ ಇರಲಿ ಸರ್ಕಾರದಲ್ಲಿ, ಒಂದು ವಿನಂತಿ. ನಮಗೆ ಯಾವಾಗ್ಲೂ ಹೆಲ್ಪ್ಫುಲ್ ಆಗ್ತದೆ ಆ ಹೆಲಿಕಾಪ್ಟರ್. ಯಾವುದೇ ರೀಸನ್ ಆಗಿರಲಿ ಬರ್ಬಹುದು, ಚಾನ್ಸಸ್ ಉಂಟು, ಸ್ಪೀಡಲ್ಲಿ ಬರ್ಬಹುದು. ಅದೇ ಈಗ ಒಂದು ವೆಸಲ್ಗೆ ನಾವು ಕರೆ ಕಾಲ್ ಮಾಡಿ ಅದು ಬರುದಾದ್ರೆ 4-5 ಗಂಟೆ ಆಗ್ತದೆ. ಆ 4-5 ಗಂಟೆಯಲ್ಲಿ ಎಷ್ಟು ಜೀವ ಕೂಡ ಹೋಗ್ಬಹುದು. ಅದಕ್ಕೆ ಹೇಳು, ಒಂದು ಹೆಲಿಕಾಪ್ಟರ್ ಒಂದು ಸ್ಟ್ಯಾಂಡ್ ಬೈ ಇರಲಿ. ಹಾಗೆ ಒಂದು ಹೇಳು ಸರ್, ನನ್ನದೊಂದು ಕಡೆಯ ವಿನಂತಿ ಸರ್. ಎಸ್, ಸೊ ನಾನು ಆಗ್ಲೇ ಹೇಳಿದಾಗ ಏನು ಮುಂದಕ್ಕೆ ಪ್ಲಾನ್ಗಳು ಶೋಭಿತ್ ಅವರೇ? ಸರ್, ಪ್ಲಾನ್ ಇನ್ನು ನೋಡ್ಬೇಕು ಸರ್, ಇದು ಜಾಬ್ ಇತ್ತು, ಇದೀಗ ಕಂಪನಿ ಅವ್ರು ಯಾವ್ದು ಹೇಳ್ತಾರ ಗೊತ್ತಿಲ್ಲ ಸರ್. ಕಂಪನಿ ಪರವಾಗಿ ತಮ್ಗೆ ಎಲ್ಲಾ ಪೇಮೆಂಟ್ ಸೆಟ್ಲ್ ಮಾಡ್ತಾರ ಹಾಗಿದ್ರೆ ಅಥವಾ ಯಾವ ರೀತಿ ಸಿಚುವೇಶನ್ ಇದೆ? ಸಿಚುವೇಶನ್ ಈಗ ಅಟ್ ಪ್ರೆಸೆಂಟ್ ಯಾವ್ದು ಗೊತ್ತಿಲ್ಲ ಸರ್, ನೋಡ್ಬೇಕಾಗ್ತದೆ. ಆಮೇಲೆ ಇನ್ನು ನೆಕ್ಸ್ಟ್ ಜಾಬ್ ಹುಡುಕ್ಬೇಕಾಗ್ತದೆ, ಟ್ರೈ ಮಾಡ್ಬೇಕು ಸರ್ ಇನ್ನು ಜಾಬಿಗೆ. ಒಂದು ಒಳ್ಳೆ ಜಾಬ್ ಸಿಕ್ಕಿದ್ರೆ ಒಳ್ಳೇದು ಸರ್, ಅದೇ ಜಾಬ್ ಹಿಂದೆ ಹೋಗ್ತಿದ್ದೇವೆ ಸರ್. ನಾನು ಎಲ್ಲಕ್ಕಿಂತ ಮುಖ್ಯವಾಗಿ ವಿಶೇಷವಾಗಿ ನಮ್ಮ ಕರಾವಳಿ ಎಲ್ಲ ಜನರ ಪರವಾಗಿ ನಿಮಗೆ ವಿಶೇಷವಾಗಿ ನಾನು ಧನ್ಯವಾದ ಮತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಇವತ್ತು 27 ಜನರು ಇದ್ದಂಥ ಒಂದು ತಂಡದಲ್ಲಿ ನಾನು ಹೋಗಿ ನಾನು ಮುಳುಗಿ ನನ್ನ ಜೀವವನ್ನು ಉಳಿಸಿಬಿಡ್ತೇನೆ, ನಾನೊಮ್ಮೆ ಬಚಾವಾಗಿ ಬಿಡ್ತೇನೆ ಅನ್ನುವಂಥ ಮನಸ್ಥಿತಿ ಬಿಟ್ಟು ನಾನೊಬ್ಬ ಊರಿನವಿದ್ದೇನೆ, ನನ್ನ ಊರಿನಲ್ಲಿ ಇಂಥ ಒಂದು ಪ್ರಾಬ್ಲಮ್ ಆಗಿದೆ, ನಾನು ಎದುರು ನಿಲ್ತೇನೆ, ಅದನ್ನು ಸಂಕಷ್ಟವನ್ನು ಪರಿಹರಿಸ್ತೇನೆ. ತಂದೆ ಕೂಡ ಸಪೋರ್ಟ್ ಮಾಡಿದರು, ಹಲವಾರು ಜನ ಆಗಲೇ ಹೇಳಿದ ಹಾಗೆ ಮೋಹನ್ ಬೇಗ್ರೆ ತುಂಬ ಜನ ಉಳ್ಳಾಲದವರು ಸಪೋರ್ಟ್ ಮಾಡಿದರು. ಆ ಎಲ್ಲ ಸಪೋರ್ಟ್ ತೆಕ್ಕೊಂಡು ಅಲ್ಲಿ ತನಕ ನಿಂತು ಕಡೆಯಲ್ಲಿ ನೀವು ಈಜಿ ನಿಮಗೆ ನಮ್ಮವರು ಸಹಾಯ ಮಾಡಿ ನೀವು ಬಂದಿದ್ದೀರ ಅಂತ ಹೇಳಿದ್ರೆ ಇಟ್ಸ್ ರಿಯಲಿ ಗ್ರೇಟ್ ಅಚೀವ್ಮೆಂಟ್. ಆ್ಯಂಡ್ ನಾನು ಕೂಡ ಸರ್ಕಾರಕ್ಕೆ ಏನು ಮನವಿ ಮಾಡೋದು, ಇಂಥವರಿಗೆ ಏನಾದರೂ ಸರ್ಕಾರದ ವತಿಯಿಂದ ಏನು
ಸವಲತ್ತುಗಳಿರ್ಬೋದು ಅಥವಾ ಅಟ್ಲೀಸ್ಟ್ ಅವರನ್ನು ಗುರುತಿಸುವಂಥ ಕೆಲಸ ಸರ್ಕಾರಗಳು ಮಾಡಲಿ ಅನ್ನುವಂಥ ವಿಶೇಷವಾದಂಥ ಒಂದು ಕಾಳಜಿ. ಆಗಲೇ ಒಬ್ಬರು ಕರೆ ಮಾಡಿದವರು ಹೇಳಿದರು ರಾಜ್ಯೋತ್ಸವ ಪ್ರಶಸ್ತಿ ಬಗ್ಗೆ. ಆದರೆ ಸರ್ಕಾರಗಳು ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ಆದರೆ ಎಚ್ಚೆತ್ತುಕೊಳ್ಳದಿದ್ದರೂ ಒಂದಂತೂ ಮೆಸೇಜನ್ನು ಸ್ಪಷ್ಟವಾಗಿ ಶೋಭಿತ್ ನೀಡಿದ್ದಾರೆ. ಏನಪ್ಪ ಅಂತ ಹೇಳಿದರೆ, ನಮಗೊಂದು ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡಿ, ಹಲವಾರು ಜನ ಮೀನುಗಾರಿಕೆಯನ್ನು ಬದುಕ್ತಾ ಇದ್ದಾರೆ, ಕಡಲಿನಲ್ಲಿ ದಿನಾಲೂ ಕೂಡ ಈಜಾಟದ ಜೊತೆಗೆ ಜೀವನದ ಚೆಲ್ಲಾಟವನ್ನು ಆಡ್ತಾ ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ಒಂದು ಹೆಲಿಕಾಪ್ಟರ್ನ ವ್ಯವಸ್ಥೆ ಮಾಡಿ. ಇವತ್ತು ಸಮಸ್ಯೆ ಇರುವಂಥದ್ದು ನಿಲುಗಡೆಯ ಒಂದು ಸಮಸ್ಯೆಯನ್ನು ಹೇಳ್ತಾ ಇದ್ದಾರೆ, ಆದರೆ ನಿಲುಗಡೆ ಅನ್ನುವಂಥ ದೊಡ್ಡ ಸಮಸ್ಯೆ ಅಲ್ಲ. ಇಷ್ಟೆಲ್ಲ ವ್ಯವಸ್ಥೆ ಮಾಡುವಂತಹ ಸರ್ಕಾರಕ್ಕೆ ಅದು ದೊಡ್ಡ ಸಮಸ್ಯೆ ಆಗಲಿಕ್ಕಿಲ್ಲ. ಇನ್ನಾದರೂ ಕೂಡ ಆ ವ್ಯವಸ್ಥೆಯನ್ನು ಮಾಡಲಿ ಅನ್ನುವಂಥ ಒಂದು ಕಾಳಜಿಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ಮೊನ್ನೆ ಒಂದು ಕಾರ್ಯಾಚರಣೆ ಸಹಕರಿಸಿದಂತಹ ಅದು ಉಳ್ಳಾಲ ಭಾಗದವರಿರ್ಬೋದು ಅಥವಾ ಬೆಂಗ್ರೆ ಭಾಗದವರಿರ್ಬೋದು, ನಮ್ಮ ಈಜುಗಾರರಿರ್ಬೋದು, ಎಲ್ಲರೂ ಕೂಡ ಮಾಧ್ಯಮ ಮೂಲಕ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಮತ್ತು ನಮ್ಮ ಇಬ್ಬರು ಅತಿಥಿಗಳಿಗೆ ಇಷ್ಟು ಹೊತ್ತು ನಮ್ಮ ಜೊತೆ ಜಾಯ್ನ್ ಆದಕ್ಕೆ ವಿಶೇಷವಾದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ನಿಮಗೂ ಕೂಡ.